40 by 40 ಮೆಜರ್ಮೆಂಟ್ ಸರ್. ಕಾರ್ನರ್ ಸೈಟ್ ಇರೋದ್ರಿಂದ 4 ಶಾಪ್ಸ್ ಮಾಡ್ಕೊಟ್ಟಿದೀವಿ. ವುಡನ್ ಕಲರ್ ಟೈಲ್ಸ್ ಯೂಸ್ ಮಾಡಿದೀವಿ, ಟೆಕ್ಸ್ಚರ್ ಪೇಂಟ್ಸ್. ಈ ಕಡೆನು ಬಾಲ್ಕನೀಸ್ ಕೊಟ್ಟಿದೀವಿ ನೋಡಿ, ಎಲಿಗೆಂಟ್ ಲುಕ್ ಕೊಡುತ್ತೆ. ಸ್ಲೈಡಿಂಗ್ ಗೇಟ್ ಇದು. ಸರ್ ಹೌದು, ಫುಲ್ಲಿ ಸ್ಲೈಡ್ ಆಗುತ್ತೆ. ಸಿಂಗಲ್ ಓಪನಬಲ್ ಕೊಟ್ಟಿದ್ದೀವಿ, ಈಸಿಲಿ ಪಾರ್ಕ್ ಆಗುತ್ತೆ. ಆಂಟಿ ಸ್ಕಿಡ್ ಟೈಲ್ಸ್ ಯೂಸ್ ಮಾಡಿದೀವಿ. ಟೋಟಲಿ ಇದು ಲೆಪೋತ್ ಇಲ್ಲಿ ಓಪನಿಂಗ್ಸ್ ಕೊಟ್ಕೊಂಡಿದ್ದೀವಿ. ಇದು ನಿಮ್ಗೆ ಯಾವಾಗಲೂ ಬೆಳಕು ಬರುತ್ತೆ. ಇದೆಲ್ಲ ಸ್ಮಾರ್ಟ್ ಮಾರ್ಬಲ್ ಯೂಸ್ ಮಾಡಿದೀವಿ. 7 feet ವಿಡ್ತ್ ಇದೆ. ಇಲ್ಲಿ ಸ್ವಿಂಗ್ ಹಾಕೊಂಡ್ರೆ ನೀವು ಆರಾಮಾಗಿ ಕುತ್ಕೊಂಡು ಟಫನ್ ಗ್ಲಾಸ್ CNC ಡಿಸೈನ್ ಅಲ್ಲಿ ಮಾಡಿರೋದು. ಟೀ ಕೊಟ್ಟಿದ್ದು ಎಂಟ್ರಿಲೇ ಲಿವಿಂಗ್ ಏರಿಯಾ ಸಿಗುತ್ತೆ. ಎಂಟ್ರೆನ್ಸ್ ಗ್ರ್ಯಾಂಡ್ ಆಗಿ ಕಾಣುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಲೈಟಿಂಗ್ ಇರುತ್ತೆ. 6x4 ಸ್ಮಾರ್ಟ್ ಮಾರ್ಬಲ್ ಟೈಲ್ಸ್. ಪೂಜಾ ರೂಮ್ ಬಂದಿದ್ರ ಸರ್. ಇಲ್ಲಿ ಟಿವಿ ಯೂನಿಟ್ ನೀವು ಸೀಟಿಂಗ್ ಕೊಟ್ಟಿದ್ದೀವಿ. ಇಲ್ಲಿ MS ಪಾರ್ಟಿಷನ್, ಸೋಫಾ ಬ್ಯಾಕ್ ಡ್ರಾಪ್, ಹೈಲೈಟ್ ವಾಲ್, ಬಾಲ್ಕನಿ ಇದೆ. ಬ್ಲಾಕ್ ಗ್ಯಾಲಕ್ಸಿ ಗ್ರಾನೈಟ್ ಯೂಸ್. ಓಪನ್ ಪ್ಯಾನಲ್ ಮಾಡಿದ್ದೀವಿ. ಸರ್ ಓಪನ್ ಕಿಚನ್ ಇದು. ಅಕ್ರಲಿಕ್ ಕಿಚನ್ ಇಂಟೀರಿಯರ್ಸ್ ಮಾಡ್ಕೊಂಡು ಕ್ವಾರ್ಟ್ಸ್ ಯೂಸ್ ಮಾಡಿದ್ದೀವಿ. ಖಾಲಿ ಬಾಸ್ಕೆಟ್ಸ್ ಬರುತ್ತೆ. ಇದು ಕಪ್ ಅಂಡ್ ಸಾಸರ್ ಇದು. ಕಪ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ. ಬ್ರೇಕ್ಫಾಸ್ಟ್ ಕೌಂಟರ್. ಇಲ್ಲಿ ವಿಕರ್ ಬಾಸ್ಕೆಟ್ ಇದೆ. ಪೇರೆಂಟ್ಸ್ ಬೆಡ್ರೂಮ್ ಸ್ಪೇಸಿಯಸ್ ಆಗಿದೆ ಸರ್. 16 feet ಲೆಂತ್ ಇದೆ. ಟೈಲ್ ಪ್ಯಾಟರ್ನ್ ಚೇಂಜ್ ಇದೆ. ಮೇಲ್ಗಡೆ 3 bedrooms ಇದೆ. ಫುಲ್ ರೈಸ್ ಮಾಡ್ಕೊಂಡು ವುಡನ್ ಕಲರ್ ಯೂಸ್ ಮಾಡಿದ್ದೀವಿ. ಸ್ಯಾಂಡ್ವಿಚ್ ಅಲ್ಲಿ ಮಾರ್ಬಲ್ ಯೂಸ್ ಮಾಡಿದ್ದೀವಿ. ನಿಮಗೆ ಫ್ಯಾಮಿಲಿ ಲಾನ್ಸ್ ತರ ಇದೆ. ಸಿಟ್ ಔಟ್ ಶಾಂಡ್ಲಿಯರ್ ಅಂತೀವಿ. ಮಾಸ್ಟರ್ ಬೆಡ್ರೂಮ್ ಪ್ಲಾಂಡ್ ಆಗಿ ಮಾಡಿದೀವಿ. ಸೊ ಪ್ರೀಮಿಯಂ ಆಗಿದೆ ಸರ್. ವಾಟರ್ ಜೆಟ್ಸ್ ಅಂತ ಯೂಸ್ ಮಾಡಿದೀವಿ. ಎರಡೂ ಸೈಡ್ ಇಂದನೂ ನೀರು ಹೊಡೆಯುತ್ತೆ. ಗ್ಲಾಸಿ ಪ್ಲೇಟ್ಸ್ ಬರುತ್ತೆ ಸರ್. ಫ್ಲೋರ್ ಟು ಸೀಲಿಂಗ್ ವಾರ್ಡ್ರೋಬ್ ಇದೆ. ಪ್ಯಾಟರ್ನ್ ಚೇಂಜ್ ಇದೆ. ಟ್ಯಾಂಕ್ ಕೊಟ್ಟಿದ್ದೀವಿ ಸರ್. ಸೋಲಾರ್ ಗೆ ಲಿವಿಂಗ್ ಏರಿಯಾ ಕಾಣುತ್ತೆ. ಸಿಟ್ ಔಟ್ ತರ 5 packages ಇದೆ. 6 months ರಿಸರ್ಚ್ ಮಾಡಿದೀವಿ. ಮೈ ಚಾಯ್ಸ್ ಡೆಫಿನೆಟ್ಲಿ ಅರ್ಬನ್ ಲೈನ್ಸ್ ಪ್ರಾಜೆಕ್ಟ್ಸ್ ಫಾರ್ ದ ಕನ್ಸ್ಟ್ರಕ್ಷನ್. ಮೈ ಚಾಯ್ಸ್ ವಿವಾ ಡಿಸೈನ್ಸ್ ಫಾರ್ ದ ಇಂಟೀರಿಯರ್ಸ್. ಕಂಪ್ಲೀಟ್ಲಿ ಸ್ಯಾಟಿಸ್ಫೈಡ್. ಸರ್ ನಮಸ್ಕಾರ, ಹೇಗಿದ್ದೀರಾ? ಸರ್ ನಮಸ್ಕಾರ, ನೀವು ಹೇಗಿದ್ದೀರಾ ಸರ್? ನಾನು ಸೂಪರ್ ಸರ್. ಸೊ ಇದು ಬಂದು ಹೊಸ ಪ್ರಾಜೆಕ್ಟಾ ಸರ್? ಸರ್ ಹೌದು. ನಾವು ಇದನ್ನ ರೀಸೆಂಟ್ಲಿ ಹ್ಯಾಂಡ್ ಓವರ್ ಮಾಡಿದ್ವಿ ಸರ್ ನಮ್ಮ ಕಸ್ಟಮರ್ಗೆ. ಇದು ವಿಶ್ವೇಶ್ವರ ಲೇಔಟ್ ನಿಯರ್ ಬರುತ್ತೆ ಪ್ರಾಜೆಕ್ಟ್. ಓಕೆ ಸರ್. 40 by 40 ಮೆಜರ್ಮೆಂಟ್ ಸರ್. ನಾರ್ತ್ ಕಾರ್ನರ್ ಅಂದ್ರೆ ನಾರ್ತ್ ವೆಸ್ಟ್ ಕಾರ್ನರ್ ಸೈಟ್ ಬರುತ್ತೆ. ಇದು ಬಂದು 40 by 40 ನಾ? ಇದು 40 by 40 ಮೆಜರ್ಮೆಂಟ್ ಸರ್. ಅಂಡ್ ಕಾರ್ನರ್ ಸೈಟ್ ಇದು. ಈಸ್ಟ್ ಫೇಸಿಂಗ್ ಡೋರ್ ಮಾಡಿದ್ದೀವಿ ಸರ್. ನಿಮ್ಮ ಕಂಪ್ನಿ ಬಗ್ಗೆ ಸ್ವಲ್ಪ ಹೇಳ್ಬಿಡಿ ಸರ್. ಸರ್ ನಮ್ದು ಅರ್ಬನ್ ಲೈನ್ ಪ್ರಾಜೆಕ್ಟ್ಸ್ ಮತ್ತೆ ವಿವಾ ಇಂಟೀರಿಯರ್ಸ್ ಎರಡು ಕಂಬೈನ್ ಆಗಿ ನಾವು ಮಾಡ್ತೀವಿ ಸರ್. ಅಂದ್ರೆ ಅರ್ಬನ್ ಲೈನ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ರೆ ವಿವಾ ಇಂಟೀರಿಯರ್ಸ್ ಬ್ರ್ಯಾಂಡಿಂಗ್ ಅಲ್ಲಿ ನಾವು ಇಂಟೀರಿಯರ್ಸ್ ಮಾಡ್ತೀವಿ. ಅಂಡ್ ನಾವು ಅಪ್ ಟು 8 years ಇಂದನು 2018 ಇಂದನು ಇದೇ ವರ್ಕ್ ಮಾಡ್ಕೊಂಡು ಬರ್ತಾ ಇದೀವಿ. ಲೈಕ್ ಕನ್ಸ್ಟ್ರಕ್ಷನ್ ಅಂಡ್ ಇಂಟೀರಿಯರ್ಸ್. ನಿಮ್ಗೆ ಒಂದು ಎಲಿವೇಶನ್ ತೋರಿಸ್ತಾ ಹೋಗ್ತಾ ಇದೀನಿ. ಮುಂಚೆನೆ ನಾವು ಇದನ್ನ ಎಲಿವೇಶನ್ 3D ವ್ಯೂ ಕೊಟ್ಟಿದ್ದೀವಿ. ಅದೇ ತರ ಮಾಡ್ಕೊಟ್ಟಿದ್ದೀವಿ ಇದು. ಓಕೆ ಓಕೆ. ಸರ್ ಹೌದು. ಅವ್ರಿಗೆ ಶಾಪ್ ರಿಕ್ವೈರ್ಮೆಂಟ್ ಇತ್ತು. ಕಾರ್ನರ್ ಸೈಟ್ ಇರೋದ್ರಿಂದ ಕಮರ್ಷಿಯಲ್ ರಿಕ್ವೈರ್ಮೆಂಟ್ ಇತ್ತು. ಆದ್ರಿಂದ ಕಮರ್ಷಿಯಲ್ ರಿಕ್ವೈರ್ಮೆಂಟ್ಗೆ 4 shops ಮಾಡ್ಕೊಟ್ಟಿದ್ದೀವಿ. ಅಂಡ್ 2 vehicle ಪಾರ್ಕಿಂಗ್ ಮಾಡ್ಕೊಟ್ಟಿದ್ದೀವಿ ಸರ್. ಎಲಿವೇಶನ್ 3D ವ್ಯೂ ಕೊಟ್ಟಿದ್ದೀವಿ. ಆ 3D ವ್ಯೂ ಪ್ರಕಾರನೇ ಮ್ಯಾಚ್ ಮಾಡಿರೋಂಥದ್ದು. ಅಂದ್ರೆ ಟೋಟಲ್ ಆಗಿ ಟೈಲ್ಸ್ ಯೂಸ್ ಮಾಡಿದೀವಿ. ವುಡನ್ ಕಲರ್ ಟೈಲ್ಸ್ ಯೂಸ್ ಮಾಡಿದೀವಿ. ನಿಮ್ಗೆ ಅಲ್ಲಿ ವುಡನ್ ಥೀಮ್ ಅಲ್ಲಿ ಕಾಣ್ತಿರೋದೆಲ್ಲ ಅದನ್ನು. ಅಂಡ್ ಗ್ರೇ ಥೀಮ್ ಅಲ್ಲಿ ಇರೋದೆಲ್ಲ ಟೆಕ್ಸ್ಚರ್ ಪೇಂಟ್ಸ್. ಅಂಡ್ ವೈಟ್ ಟೆಕ್ಸ್ಚರ್ ಪೇಂಟ್ಸ್. ಅಂದ್ರೆ ದಿಸ್ ಕಾಂಬಿನೇಷನ್ ನಿಮ್ಗೆ ವೈಟ್ ಗ್ರೇ ವುಡ್ ದಿಸ್ ಅ ಯೂನಿವರ್ಸಲ್ ಕಾನ್ಸೆಪ್ಟ್. ಇದು ಆ ಮ್ಯಾಚಿಂಗ್ ಯಾವಾಗ್ಲೂ ಚೆನ್ನಾಗಿ ಬರುತ್ತೆ. ಆ ತರ ಡಿಸೈನ್ ಮಾಡ್ಕೊಟ್ಟಿದ್ದೀವಿ ಸರ್ ಅದನ್ನು. ಸೊ ಇದು ಬಂದು ಈ ಕಡೆನೂ ವ್ಯೂ ಕಾಣುತ್ತೆ ಮತ್ತೆ ಆ ಕಡೆನೂ ವ್ಯೂ ಕಾಣುತ್ತೆ. ಹೇಗೆ ಸರ್ ಅದು ಆ ತರ ಡಿಸೈನ್ ಮಾಡಿದ್ದೀರಾ ಅಂತ? ಸರ್ ಅಂದ್ರೆ ಕಾರ್ನರ್ ಸೈಟ್ ಇರೋದ್ರಿಂದ ನಮ್ಗೆ ಅದೇ ಅಡ್ವಾಂಟೇಜಸ್ ಸರ್. ಎರಡೂ ಕಡೆನೂ ಜಾಗ ಯುಟಿಲೈಸ್ ಮಾಡಿ ಕಟ್ಬೋದು. ಅಂಡ್ ಇದು ನಾರ್ತ್ ವೆಸ್ಟ್ ಕಾರ್ನರ್ ಆಗಿರೋದ್ರಿಂದ ಅವ್ರಿಗೆ ಈಸ್ಟ್ ಫೇಸಿಂಗ್ ಡೋರ್ ಬೇಕಾಗಿತ್ತು. ಆದ್ರಿಂದ ಈ ಕಡೆ ಈಸ್ಟ್ ಫೇಸಿಂಗ್ ಅಲ್ಲೂ ನಾವು ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡ್ಕೊಂಡು ಇಲ್ಲಿ ನಿಮಗೆ ಪ್ಯಾಸೇಜು ಡೋರ್ ಎಲ್ಲ ಬಂದಿದೆ. ಸ್ಟೇರ್ ಕೇಸ್ ಸ್ಪೇಸ್ ಎಲ್ಲದು ಈ ಕಡೆ ಬಂದಿದೆ ಸರ್. ಗ್ರೌಂಡ್ ಫ್ಲೋರ್ ಅಲ್ಲಿ ನಿಮಗೆ 4 shops ನಾನು ಹಾಗೆ ಹೇಳ್ದಂಗೆ. ಅಂಡ್ ಪಾರ್ಕಿಂಗ್ ಏರಿಯಾ ಇದೆ. ನಾನು ಒಳಗಡೆ ಪ್ರಾಜೆಕ್ಟ್ ತೋರಿಸ್ತಾ ಹೋಗ್ತೀನಿ ಸರ್. ಹೇಗೆ ಬಂದಿದೆ ಅಂತ ಒಂದ್ಸಲ ನೋಡಿ ನೀವು ಕಮೆಂಟ್ ಮಾಡಿ ಸರ್. ಸರ್ ಹೌದು. ಇಲ್ಲಿಂದ ಓನರ್ಗೆ ಎಂಟ್ರಿ ಆಗುತ್ತೆ. ಅಂದ್ರೆ ಇದು ಸ್ಲೈಡಿಂಗ್ ಗೇಟ್ ಕೊಟ್ಟಿದ್ದೀವಿ. ಇಲ್ಲಿ ಏಂತಿಗೆ ಸ್ಟೆಪ್ ಕೊಟ್ಟಿದ್ದೀವಿ ಅಂದ್ರೆ ನಾವು ಲೆವೆಲ್ ಸ್ಪ್ಲಿಟ್ ಮಾಡ್ಕೊಂಡಿದ್ದೀವಿ ಸರ್. ಯಾಕೆಂದ್ರೆ ಸ್ವಲ್ಪ ಡೌನ್ ಇರೋದ್ರಿಂದ ಸೈಟ್ ಪಾರ್ಕಿಂಗ್ ಏರಿಯಾನ ಡೌನ್ ಮಾಡ್ಕೊಂಡು ಶಾಪ್ಸ್ನ ಹೈಟ್ ಮಾಡ್ಕೊಂಡಿದ್ದೀವಿ. ಆದ್ರಿಂದ ಸ್ಟೆಪ್ಸು ಸ್ವಲ್ಪ ಜಾಸ್ತಿ ಬಂದಿದೆ. ಅಂದರೆ ಅದು ಹೈಟಲ್ಲಿದೆ ಶಾಪು. ಈ ಪಾರ್ಕಿಂಗ್ ಏರಿಯಾ ನಮಗೆ ರ್ಯಾಂಪ್ ಕನ್ವೀನಿಯೆಂಟ್ ಎಲ್ಲದಕ್ಕೂ ಒಂದು ಸ್ಟೆಪ್ ಡೌನ್ ಮಾಡ್ಕೊಂಡಿದ್ದೀವಿ. ಆದ್ರಿಂದ ನಿಮಗೆ ಇಲ್ಲಿ ರ್ಯಾಂಪ್ ಎಲ್ಲದನ್ನು ಪರ್ಫೆಕ್ಟಾಗಿ ಬಂದಿದೆ ಸರ್. ಅಂದರೆ ನಾವು ಇನ್ಕ್ಲೂಡಿಂಗ್ ನಮ್ಮ ಹತ್ರ ಪ್ಯಾಕೇಜಲ್ಲಿ ಏನೇ ತೊಗೊಂಡ್ರು ದೀಸ್ ಆಲ್ ರ್ಯಾಂಪ್ಸು ಮತ್ತು ಡ್ರೈನೇಜ್ ಕವರಿಂಗು ಇದೆಲ್ಲ ಇನ್ಕ್ಲೂಡ್ ಮಾಡೇ ನಾವು ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತೀವಿ ಸರ್. ಸೊ ಈ ಕಡೆ ಬಂದರೆ ಸರ್, ಈ ಕಡೆನೂ ಡಿಸೈನ್ ಲುಕ್ ಕಾಣ್ತಾ ಇದೆಯಲ್ಲ. ಸೊ ಹೇಗೆ ಸರ್, ಹೇಗೆ ಮಾಡಿದ್ದೀರಿ ಸರ್? ಸರ್ ಅಂದರೆ ಸೇಮ್ ಥೀಮ್ ಇದೆ ನಿಮಗೆ. ಸೇಮ್ ಥೀಮಲ್ಲಿ ನಿಮಗೆ ಟೋಟಲ್ ಅಂದರೆ ನಮ್ಮದು ಏನು ಎಲಿವೇಶನ್ ಡಿಸೈನ್ ಇದೆ ಅದ್ರ ಪ್ರಕಾರ ಮಾಡಿದ್ದೀವಿ. ಆ್ಯಂಡ್ ಈ ಕಡೆನೂ ಬಾಲ್ಕನೀಸ್ ಕೊಟ್ಟಿದ್ದೀವಿ ನೋಡಿ. ಅಂದರೆ ನಿಮ್ಗೆ ಇಲ್ಲೊಂದು ಲಿವಿಂಗ್ ಬಾಲ್ಕನಿ ಇದೆ, 2 bedroom ಬಾಲ್ಕನಿ ಇದೆ. ಆ್ಯಂಡ್ ದೀಸ್ ಆಲ್ ಸಿವಿಲ್ ಪ್ರೊಜೆಕ್ಷನ್ಸ್ ಮಾಡಿದ್ದೀವಿ ಟೋಟಲ್ ಆಗಿ. ಓಕೆ ಸರ್. ಅಂದರೆ ನಿಮಗೆ ಒಂದು ಥೀಮ್ ಎಲಿಗೆಂಟ್ ಥೀಮ್ ಆಗಿ ಕಾಣುತ್ತೆ ಟೋಟಲ್ ಬಿಲ್ಡಿಂಗ್ ಎಲಿವೇಶನ್. 4 shops ಇದೆ ಟೋಟಲ್ ಆಗಿ. ಸೊ ಅಂದರೆ ಓನರ್ ರೆಂಟಿಂಗ್ ಏನಿಲ್ಲ ಇದರಲ್ಲಿ? ನೋ ಸರ್, ರೆಂಟಲ್ಲಿ ಏನಿಲ್ಲ. ಟೋಟಲ್ ಕೆಳಗಡೆ ಶಾಪ್ಸು, ಓನರ್ ಮೇಲ್ಗಡೆ ಫುಲ್ ಹೌಸ್ ಅವ್ರಿಗೆ ಇದೆ. ಸೊ ಗೇಟ್ನ ಯಾವ ರೀತಿ ಡಿಸೈನ್ ಮಾಡಿದ್ದೀರಾ ಸರ್? ಸರ್ ಇದು MS ಗೇಟು. ಟೋಟಲ್ ಆಗಿ MS ಮೆಟೀರಿಯಲ್ ಯೂಸ್ ಮಾಡಿ HPL ಶೀಟ್ನ ಹೈಲೈಟ್ ಮಾಡಿದ್ದೀವಿ ಸರ್. ಅಂದರೆ ಇದನ್ನ ಹೈ ಪ್ರೆಷರ್ ಲ್ಯಾಮಿನೇಟ್ ಶೀಟ್ ಅಂತೀವಿ. ಇದು ಡೈರೆಕ್ಟ್ ರಿವೇಟ್ ಮಾಡಿ ಫಿಕ್ಸ್ ಮಾಡಿರ್ತೀವಿ. ಅಂದರೆ ನಿಮಗೆ ಎಲಿಗೆಂಟ್ ಲುಕ್ ಕೊಡುತ್ತೆ.
ಅಂಡ್ ನಮ್ಮ ಎಲಿವೇಶನ್ನ ಮ್ಯಾಚ್ ಮಾಡುತ್ತೆ. ನಾವು ಅಲ್ಲಿ ಕೊಟ್ಟರೆ ವುಡನ್ ಟೈಲ್ಸ್ಗೂ ಇದಕ್ಕೂ ಮ್ಯಾಚ್ ಮಾಡಿ ಥೀಮ್ ಆಗಿ ಇಟ್ಕೊಂಡಿದೀವಿ ಸರ್ ಟೋಟಲ್ ಆಗಿ. ಸೊ ಅಂದ್ರೆ ಮ್ಯಾಚ್ ಮಾಡಕ್ಕೆ ಇದನ್ನ ಯೂಸ್ ಮಾಡಿದೆ ಸರ್ ಈ ಎಸ್ ಸರ್ ಹೌದು. ಓಕೆ ಸರ್. ಅಂದ್ರೆ ಒಂದು ಬಿಲ್ಡಿಂಗ್ ಯಾವಾಗಲೂ ಪರ್ಫೆಕ್ಟ್ ಆಗಿ ಮಾಡಬೇಕು ಅಂದ್ರೆ ಅದ್ರದ್ದೇ ಆದ ಒಂದು ಥೀಮ್ ಇಟ್ಕೋಬೇಕು ಸರ್, ಇಲ್ಲಾಂದ್ರೆ ಅದಕ್ಕೆ ಡಿಸೈನ್ ಇಟ್ಕೋಬೇಕು. ಆ ಸರ್ವಿಸಸ್ ನಮ್ಮ ಹತ್ರ ಇದೆ. ಲೈಕ್ ದಟ್ ನಾವು ಎಂಡ್ ಟು ಎಂಡ್ ಮಾಡೋದ್ರಿಂದ ನಮ್ಮದೇ ಪ್ಲಾನಿಂಗ್ ಇರುತ್ತೆ, ಎಲಿವೇಶನ್ ಇರುತ್ತೆ, 3D ವ್ಯೂಸ್ ಕೊಡ್ತೀವಿ, ಆ ಥರ ಹೋಗ್ತಾ ಇರುತ್ತೆ. ಆ ಥೀಮ್ನ ಮ್ಯಾಚ್ ಮಾಡಿ ಮೆಟೀರಿಯಲ್ ಸೆಲೆಕ್ಟ್ ಮಾಡಿ ನಾವೇ ಎಕ್ಸಿಕ್ಯೂಟ್ ಮಾಡ್ಕೊಡ್ತೀವಿ. ನಿಮಗೆ ಸ್ಲೈಡಿಂಗ್ ಗೇಟ್ ಇದು, ಅಂದರೆ ನಿಮಗೆ ಈ ಥರ ಒಂದು ಸಿಂಗಲ್ ಓಪನಬಲ್ ಕೊಟ್ಟಿದ್ದೀವಿ. ಲೈಕ್ ಇಲ್ಲಿ ನೀವು ಓಪನ್ ಮಾಡಿದ್ರೆ ಈ ಥರ ಸ್ಲೈಡ್ ಆಗುತ್ತೆ ಸರ್. ಇದನ್ನ ಬೇಕಾದ್ರೆ ಮೋಟರೈಸ್ಡು ಮಾಡ್ಕೋಬೋದು ಇನ್ ಫ್ಯೂಚರ್. ಸೊ ಅಂದರೆ ಫುಲ್ಲಿ ಸ್ಲೈಡ್ ಆಗಿಬಿಡುತ್ತೆ ಸರ್? ಎಸ್ ಸರ್ ಹೌದು, ಫುಲ್ಲಿ ಸ್ಲೈಡ್ ಆಗುತ್ತೆ. ಓ ಸೂಪರ್ ಅಲ್ಲ ಸರ್, ಒಳ್ಳೆ ಡಿಸೈನ್. ಈಸಿಲಿ ಒಂದು ವೆಹಿಕಲ್ ಈಸಿಲಿ ಪಾರ್ಕ್ ಆಗುತ್ತೆ ನೋಡಿ ಸರ್. ಅಲ್ಲಿ ಆಲ್ರೆಡಿ ಒಂದು ವೆಹಿಕಲ್ ಪಾರ್ಕ್ ಆಗಿದೆ, ಇನ್ನೂ ಒಂದು ವೆಹಿಕಲ್ ಪಾರ್ಕ್ ಮಾಡೋಷ್ಟು ಜಾಗ ಇದೆ. ಬಟ್ ಈ ತರ ಗೇಟ್ ಮಾಡಿರೋದ್ರಿಂದ ಇದು ಸ್ಪೇಸ್ ಸೇವಿಂಗ್ ಕಾನ್ಸೆಪ್ಟ್ ತರ ಇರುತ್ತೆ ಸರ್? ಎಸ್ ಸರ್ ಹೌದು, ಸ್ಪೇಸ್ ಸೇವಿಂಗ್. ಅಂದ್ರೆ ಇಫ್ ಏನಾದರೂ ಇಷ್ಟು ದೊಡ್ಡ ಗೇಟ್ ಮಾಡಿದಾಗ ನಿಮ್ಗೆ ರೋಡಿಗೆ ಓಪನ್ ಆಗುತ್ತೆ, ಓಪನಬಲ್ ಗೇಟ್ ಮಾಡಿ. ಹೌದು, ಕಾನ್ಸೆಪ್ಟ್ ಯಾವಾಗಲೂ ಸ್ಲೈಡಿಂಗ್ ಗೇಟ್ ಕಾನ್ಸೆಪ್ಟ್ ಇಟ್ಕೊಂಡಾಗ ನಿಮಗೆ ಸ್ಪೇಸ್ ಯುಟಿಲೈಸ್ ಆಗುತ್ತೆ ಆ್ಯಂಡ್ ವೆಹಿಕಲ್ ಮೂವ್ಮೆಂಟ್ಗೂ ಈಸಿ ಆಗುತ್ತೆ. ನೋಡಿ ಸರ್, ಈ ಥರ ಸ್ಲೈಡ್ ಆಗುತ್ತೆ. ನೀವು ಟಾಪ್ ಚಾನಲ್ ಕೊಟ್ಟಿರ್ತೀವಿ. ಓ ಚಾನಲ್, MS ಚಾನಲ್ ಇರುತ್ತೆ, ಅದರೊಳಗಡೆ ಸ್ಲೈಡ್ ಆಗುತ್ತೆ ಸರ್. ಅದು ವೀಲ್ ಇರುತ್ತೆ ಅದ್ರೊಳಗಡೆ, ಈಸಿಲಿ ಸ್ಲೈಡ್ ಆಗುತ್ತೆ. ಅಂದ್ರೆ ಇನ್ನು ಇವಾಗ ಹೊಸದಾಗಿ ಹಾಕಿರೋದ್ರಿಂದ ಆಪರೇಟ್ ಯೂಸ್ ಮಾಡಿಲ್ಲ. ಹೌದೌದು, ಆಪರೇಷನ್ ಆಗ್ತಾ ನಿಮ್ಗೆ ಈಸಿಲಿ ಸ್ಲೈಡ್ ಆಗುತ್ತೆ. ಸೊ ಟೋಟಲ್ ಇಷ್ಟು ಸೇವಿಂಗ್ ಆಗ್ಬಿಡುತ್ತಲ್ವ ಸರ್ ಸ್ಪೇಸ್? ಇಲ್ಲಾಂದಿದ್ರೆ ಈ ಗೇಟ್ನ ನೀವು ಆಚೆ ತೆಗಿಬೇಕಂದ್ರೆ ಎಷ್ಟು ಇದು ಬರ್ತಿತ್ತಲ್ವಾ? ಏ ಸರ್, ವಿಡ್ತು ಜಾಸ್ತಿ ಆದಾಗ ನಾವು ಓಪನ್ ಮಾಡೋಕ್ಕಾಗಲ್ಲ ಸರ್. ಆದ್ರಿಂದ ನಿಮ್ಗೆ ಸ್ಪೇಸ್ ಯುಟಿಲೈಸೇಷನ್ ಆಗುತ್ತೆ ಆ್ಯಂಡ್ ನಿಮ್ಗೆ ಟೋಟಲ್ ಕವರ್ ಅಪ್ ಟು ಎಂಡ್ವರೆಗೂ ಕವರ್ ಆದಾಗ ಸೇಫ್ಟಿನೂ ಇರುತ್ತೆ. ಸೊ ಇಲ್ಲಿ ಪಾರ್ಕಿಂಗಲ್ಲಿ ಯಾವ ರೀತಿ ಡಿಸೈನ್ ಮಾಡ್ಕೊಂಡಿದ್ದೀರಿ ಸರ್? ಸರ್ ಪಾರ್ಕಿಂಗಲ್ಲಿ ಬೋರ್ವೆಲ್ ಇದೆ, ಬೋರ್ವೆಲ್ಗೆ ಒಂದು ಚೇಂಬರ್ ಇದೆ ಆ್ಯಂಡ್ ಸಂಪುದು ಒಂದು ಚೇಂಬರ್ ಇದೆ, ಅಂದರೆ ಸಂಪುದು ಒಂದು ಓಪನಿಂಗ್ ಇದು. ಆ್ಯಂಡ್ ಟೋಟಲ್ ಹ್ಯಾಂಟಿಸ್ಕಿಟ್ ಟೈಲ್ಸ್ ಯೂಸ್ ಮಾಡಿದ್ದೀವಿ ಸರ್. ಅಂದರೆ ಟೋಟಲ್ ಪಾರ್ಕಿಂಗ್ ಏರಿಯಾ ಆಂಟಿಸ್ಕಿಟ್ ಟೈಲ್ಸ್ ಯೂಸ್ ಮಾಡಿದ್ದೀವಿ. ಆಮೇಲೆ ಇಲ್ಲಿ ಕಸ್ಟಮರ್ ರಿಕ್ವೈರ್ಮೆಂಟು ವಾಲ್ ಟೈಲ್ಸು ಬೇಕಾಗಿದೆ. ಲೈಕ್ ದಟ್ ಮೇಂಟೆನೆನ್ಸ್ ಈಸಿ ಇರುತ್ತೆ, ಗಲೀಜಾದರೆ ಆ ಥರ ಅಂತ. ಅಂದರೆ ಅಪ್ ಟು 8 feet ವಾಲ್ ಟೈಲ್ಸ್ ಕೊಟ್ಟಿದ್ದೀವಿ ಸರ್. ಅಂದರೆ ಇದೆಲ್ಲ 2x4 ಟೈಲ್ಸು ವಿತ್ ಸ್ಪೇಸರ್ ಜಾಯಿಂಟ್ಸ್ ಕೊಟ್ಟಿದ್ದೀವಿ. ಅಂದರೆ ತುಂಬ ಲುಕ್ ಆಗಿ ನಿಮ್ಗೆ ಎಲಿಗೆಂಟಾಗಿ ಕಾಣುತ್ತೆ. ಟೋಟಲ್ ಪಾರ್ಕಿಂಗ್ ಏರಿಯಾ ನಿಮಗೆ ಮೇಂಟೆನೆನ್ಸ್ ಈಸಿ. ಯಾವಾಗ ಇಲ್ಲಿ ಬಂದು ಎಷ್ಟು ಪಾರ್ಕಿಂಗ್ ಸರ್ ಇದು? ಸರ್ 2 SUV ಕಾರ್ ಪಾರ್ಕಿಂಗ್ ಈಸಿಲಿ ಮಾಡ್ಬೋದು. ಅಪ್ ಟು 4 ಬೈಕ್ಸು ನಾವು ಪ್ಲಾನ್ ಮಾಡ್ಬೋದು. ಅಂದರೆ ಇಲ್ಲಿ ಆಲ್ರೆಡಿ ಒಂದಾಗಿದೆ, ಈ ಟೋಟಲ್ ಸ್ಪೇಸಲ್ಲಿ ಒಂದು ದೊಡ್ಡ ವೆಹಿಕಲ್ ಪಾರ್ಕ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ಸ್ಟೇರ್ ಕೇಸ್ ಇರೋದ್ರಿಂದ ಸ್ಟೇರ್ ಕೇಸ್ ಕೆಳಗಡೆ ಗ್ಯಾಸ್ ಪೈಪ್ ಲೈನ್ ಕೊಟ್ಟಿದ್ದೀವಿ ಸರ್. ಅಂದರೆ ಗ್ಯಾಸ್ದು ನೀವೆಲ್ಲ ಸ್ಟೋರೇಜ್ ಇಲ್ಲಿ ಬಂದ್ಬಿಡುತ್ತೆ. ಇಲ್ಲಿಂದ ನಿಮಗೆ ಗ್ಯಾಸ್ ಪೈಪ್ ಲೈನು ಮೇಲ್ಗಡೆ ಫ್ಲೋರ್ ಕಿಚನ್ಗೆ ಎಲ್ಲ ಕಡೆನೂ ಕನೆಕ್ಟಿವಿಟಿ ಆಗಿರುತ್ತೆ ಸರ್. ಇಲ್ಲಿ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಸ್ಟೇರ್ ಕೇಸ್ ಇದು. ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆದರೆ ಮೇಲ್ಗಡೆ ಡೂಪ್ಲೆಕ್ಸ್ ಇರೋದ್ರಿಂದ ಒಳಗಡೆ ಬಂದ್ಬಿಡುತ್ತೆ ಸ್ಟೇರ್ ಕೇಸು. ಸ್ಟೇರ್ ಕೇಸ್ ಎಲ್ಲ ಕಾಮನ್ ಆಗಿ ಏನು ಯೂಸ್ ಮಾಡ್ತೀವಿ ಸರ್? ಲೆಪೋತ್ರ ಗ್ರಾನೈಟ್ ಯೂಸ್ ಮಾಡ್ತೀವಿ. ಟೋಟಲಿ ಇದು ಲೆಪೋತ್ರ ಅಂದರೆ ರಫ್ ಫಿನಿಶ್ ಬರುತ್ತೆ. ಆ್ಯಂಡ್ 40 mm ಮಾಡಿದ್ದೀವಿ ಇಲ್ಲೆಲ್ಲದನ್ನು. ಫ್ರಂಟ್ ನೋಸಿಂಗ್ ಎಲ್ಲ 40 mm ಇರುತ್ತೆ. ಆ್ಯಂಡ್ ಇಲ್ಲಿ SS ರೈಲಿಂಗೇ ಯೂಸ್ ಮಾಡಿದ್ವಿ ಸರ್. SS ಅಂದರೆ ನಮ್ಮದು ನಾರ್ಮಲಿ ಜಿಂದಾಲ್ SS 304 ಗ್ರೇಡೇ ಯೂಸ್ ಮಾಡೋದು. ನಮ್ಮದು ಟೋಟಲ್ ಕ್ವಾಲಿಟಿ ವೈಸ್ ಬಂದಾಗ ತುಂಬಷ್ಟು ಎಲ್ಲದೂ ಬ್ರ್ಯಾಂಡೆಡ್ ಮೆಟೀರಿಯಲ್ಸ್ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಈ ಸ್ಟೇರ್ ಕೇಸಿಂದ ಎಂಟ್ರಿ ಆದರೆ ಸರ್ ನಾವು ಮೈನ್ ಡೋರ್ ಎಂಟ್ರಿಗೆ ಹೋಗ್ತೀವಿ. ಅಂದರೆ ಇಲ್ಲಿ ನಿಮಗೆ 4-way ಲೈಟ್ಸು 2-way ಲೈಟ್ಸ್ ಆ ಥರ ಕೊಟ್ಟಿದ್ದೀವಿ ಸರ್ ಹೈಲೈಟ್ಗೆ. ಅಂದರೆ ಇಲ್ಲಿ ಓಪನಿಂಗ್ಸ್ ಕೊಟ್ಕೊಂಡಿದ್ದೀವಿ ಸರ್ ಸ್ಟೇರ್ ಕೇಸಲ್ಲಿ ಫರ್ ಅಂದರೆ ನಿಮಗೆ ಬೆಳಕು ಬರಲಿ ಯಾವಾಗಲೂ ಅಂತ. ಆ್ಯಂಡ್ ಆಲ್ಸೋ ಈ ಕಡೆನೂ CNC ಮಾಡಿ ಫಿಕ್ಸ್ಡ್ ಗ್ಲಾಸ್ ಹಾಕ್ಕೊಟ್ಟಿದ್ದೀವಿ. ಇದು ನಿಮ್ಗೆ ಯಾವಾಗಲೂ ಬೆಳಕು ಬರುತ್ತೆ ಸ್ಟೇರ್ ಕೇಸ್ ಏರಿಯಾದಲ್ಲಿ ಅಲ್ವಾ. ಆ್ಯಂಡ್ ಲೈಟ್ಸ್ ಯೂಸ್ ಮಾಡಿದ್ವಿ ಸರ್, 4-way ಲೈಟ್ಸು. ಸೊ ಇದು ಬಂದು ಡಿಸೈನ್ಗೆ ಅಲ್ವಾ ಸರ್? ಸರ್ ಹೈಲೈಟ್ ಮಾಡೋದಕ್ಕೆ ಅಪ್ ಟು ನಿಮಗೆ ಫಸ್ಟ್ ಫ್ಲೋರ್ವರೆಗೂ SS ರೈಲಿಂಗೇ ಇರುತ್ತೆ. ಆ್ಯಂಡ್ ಈ ಪ್ಯಾಸೇಜನ್ನು ಫುಲ್ ಹ್ಯಾಂಟಿಸ್ಕಿಡ್ ಗ್ರಾನೈಟ್ ಯೂಸ್ ಮಾಡಿದ್ವಿ ಸರ್, ಲೆಪೋತ್ರ ಗ್ರಾನೈಟ್ ಇಲ್ಲೆಲ್ಲ. ಎಸ್ ಸರ್ ಹೌದು. ಸೊ ಇದು ಬಂದು ಹೌಸ್ಗೆ ಎಂಟ್ರಿ ಅಲ್ವಾ ಸರ್ ಇದು? ಎಸ್ ಸರ್ ಹೌದು, ಇದು ಮೇನ್ ಡೋರ್ಗೆ ಎಂಟ್ರಿ. ಇಲ್ಲಿ ಟೋಟಲ್ ವಾಲ್ ಕ್ಲಾಡಿಂಗ್ ಮಾಡ್ಕೊಟ್ಟಿದ್ದೀವಿ ಸರ್. ಇದೆಲ್ಲ ಸ್ಮಾರ್ಟ್ ಮಾರ್ಬಲ್ಲೇ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಹೈಲೈಟ್ ಮಾಡೋದಕ್ಕೆ ಗ್ರಾನೈಟ್, ಬ್ಲ್ಯಾಕ್ ಗ್ಯಾಲಕ್ಸಿ ಗ್ರಾನೈಟ್ ಯೂಸ್ ಮಾಡಿದ್ದೀವಿ. ಸೊ ಫ್ರಂಟ್ ಲುಕ್ ಒಳ್ಳೆ ಎಲಿಗೇಟ್ ಲುಕ್ ಕಾಣ್ತಾ ಇದೆಯಲ್ಲ ಸರ್ ಇದು? ಎಸ್ ಸರ್, ಅಂದರೆ ಒಂದು ಥೀಮಲ್ಲಿ ಮ್ಯಾಚ್ ಮಾಡಿರ್ತೀವಿ ಸರ್. ನಂಬರ್ ಆಫ್ ಕಲರ್ಸ್ ಯೂಸ್ ಮಾಡಲ್ಲ ನಾವು. ಲೈಕ್ ದಟ್ 2 or 3 ಕಲರ್ಸ್ ಇರುತ್ತೆ ಮ್ಯಾಕ್ಸಿಮಮ್. ಈಗ ಟೈಲ್ಸ್ ಹೋದರೆ 3 to 4 ಕಲರ್ಸ್ ಇರುತ್ತೆ, ಅಂದರೆ ಇನ್ಕ್ಲೂಡಿಂಗ್ ಬಾತ್ರೂಮ್ಸ್ ಎಲ್ಲದು ಸೇರಿ. ನಂಬರ್ ಆಫ್ ಕಲರ್ಸ್ ಯೂಸ್ ಮಾಡಿದಾಗ ನಿಮಗೆ ಆ ಎಲಿಗೆಂಟ್ ಲುಕ್ ಬರೋದಿಲ್ಲ. ಸೊ ಎಂಟ್ರಿಯಲ್ಲಿ ಸರ್ ವಿಂಡೋ ಇದೆಯಲ್ಲ, ಇಷ್ಟು ಲೆಂತಿ ಕೊಟ್ಟಿದ್ರೆ ಹೇಗೆ ಸರ್ ಇದು ಲುಕ್ ಆಗ ಹೇಗೆ? ಎಸ್ ಸರ್ ಹೌದು, ನಾರ್ಮಲಿ ವಿಂಡೋ ಹೈಟ್ ಜಾಸ್ತಿ ಕೊಟ್ಟಷ್ಟು ನಿಮ್ಗೆ ಲುಕ್ ಬರುತ್ತೆ. ಆ್ಯಂಡ್ ಟೋಟಲ್ ಕುಡ್ ಯೂಸ್ ಮಾಡಿದ್ವಿ ಸರ್. ಎಲ್ಲ ವಿಂಡೋ ಎಲ್ಲ ಡೋರ್ ಫ್ರೇಮ್ಸ್ ಈ ಪ್ರಾಜೆಕ್ಟಲ್ಲಿ ಕುಡ್ ಇದೆ. ಸೊ ಇಲ್ಲಿ ಬಂದು ಸ್ಪೇಷಿಯಸ್ ಆಗಿ ಕೊಟ್ಬಿಟ್ಟಿದ್ರೆ ಏನಾದರೂ ಪ್ಲಾಂಟ್ಸ್ ಇಟ್ಕೊಳ್ಳೋಕ್ಕೆ? ಸರ್ ಅಪ್ ಟು 7 feet ಬಿಡ್ತಿದೆ. ಅಂದರೆ ನಿಮಗೆ ಅಲ್ವಾ, ಯಾಕೆಂದರೆ 40 by 40 ಸೈಟ್ ಇರೋದ್ರಿಂದ ಮೆಜರ್ಮೆಂಟ್ ತುಂಬ ಚೆನ್ನಾಗಿದೆ. ಅವಾಗ ನಮ್ಗೆ ಪ್ಲಾನಿಂಗ್ ಮಾಡೋಕೆ ಖುಷಿ ಆಗುತ್ತೆ ಸರ್ ಅಲ್ವಾ. ಆದ್ರಿಂದ ಇದು ಫುಲ್ ಸಿಟ್ಔಟ್ ಏರಿಯಾ ಮಾಡ್ಬಿಟ್ಟಿದ್ದೀವಿ. ಅಂದರೆ ಇನ್ ಫ್ಯೂಚರಲ್ಲಿ ಏನಾದರೂ ಸ್ವಿಂಗ್ ಹಾಕೋಬೇಕು ಅಂದ್ರೂ ಅಲ್ಲಿ ಪಾಯಿಂಟ್ ಕೊಟ್ಟಿದ್ದೀವಿ ಸರ್. ಅಂದರೆ ಇಲ್ಲಿ ಸ್ವಿಂಗ್ ಹಾಕೊಂಡ್ರೆ ನೀವು ಆರಾಮಾಗಿ ಕುತ್ಕೊಂಡು ಜೋಗಾಲ ಆಡ್ಕೊಂಡು ವ್ಯೂ ನೋಡ್ಕೊಂಡು ಕುತ್ಕೋಬಹುದು ಸರ್. ಸೊ ಸೈಡ್ ಎಲ್ಲ ಸ್ಟೈನ್ಲೆಸ್ ಸ್ಟೀಲ್ ವಿತ್ ಗ್ಲಾಸ್ ಇದೆ? ಎಸ್ ಸರ್ ಹೌದು, SS ವಿತ್ ಟಫನ್ ಗ್ಲಾಸ್ ಸರ್ ಇದು. ಸೊ ಡೋರ್ ಬಂದು ಯಾವ ರೀತಿ ಡಿಸೈನ್ ಮಾಡಿಸಿದ್ದೀರಿ ಸರ್? ಸರ್ ಡೋರ್ ಇದು CNC ಡಿಸೈನಲ್ಲಿ ಮಾಡಿರೋದು. ಅಂದರೆ ಇದು 40 mm ಡೋರ್ ಥಿಕ್ನೆಸ್ ಇದೆ.
ಇದ್ರ ಮೇಲೆ PU ಪಾಲಿಶ್ ಮಾಡಿದ್ದೀವಿ. ಟೋಟಲಿ ಬರ್ಮಾ ಬಾರ್ಡರ್ ಟೀಕ್ ವುಡ್ ಇದು. ಆ್ಯಂಡ್ ಈ ಫ್ರೇಮ್ ಬಂದು ಆಕ್ಚುಲಿ ಕಸ್ಟಮರು 10x4 ಬೇಕು ಅಂತ ಮಾಡಿಸ್ಕೊಂಡಿರೋದು ಸರ್. ನಮ್ಮದು ಬ್ರಿಕ್ ಕನ್ಸ್ಟ್ರಕ್ಷನ್ ವಾಲ್ ಇರೋದ್ರಿಂದ 9 ಇಂಚಸ್ ವಾಲ್ ಇದೆ. ಈ ಥಿಕ್ನೆಸ್ ನೋಡ್ಬೋದು ನೀವು. ಇದು 10x4 ಇದೆ ನಿಮಗೆ. ತುಂಬ ಹೆವಿ ಗ್ರ್ಯಾಂಡಿಯರ್ ಆಗಿ ಕಾಣ್ತಿದೆ ನಿಮಗೆ. ಈ ಡೋರ್ ಬಂದು ಪರ್ಟಿಕ್ಯುಲರ್ ಆಗಿ ಸರ್ ಕಸ್ಟಮರ್ ರಿಕ್ವೈರ್ಮೆಂಟ್ಗೆ ತಕ್ಕನಾಗೆ ಡಿಸೈನ್ ಮಾಡಿ CNC ಡಿಸೈನ್ಸ್ ಎಲ್ಲ ಇದೆಲ್ಲ ಕಟ್ಸಿದೆಯಲ್ಲ ಇದನ್ನ ಡಿಸೈನ್ ಮಾಡಿ ಪಾಲಿಶ್ ಮಾಡಿರೋದು ಸರ್. ಸೊ ವಿಡ್ತ್ ಬಂದು ತುಂಬ ಲೆಂತ್ ಇದೆ ಅನ್ಸುತ್ತಲ್ಲ? ಎಸ್ ಸರ್, 4.5 ಫೀಟ್ ಇದೆ. ನಿಮಗೆ ಡೋರೇ 4 ಫೀಟ್ ವಿಡ್ತ್ ಸಿಗುತ್ತೆ. ಅಂದರೆ ಏನೇ ಲೈಕ್ ಸೋಫಾ ಈ ಥರ ಹೈಯರ್ ಎಲಿಮೆಂಟ್ ಏನೇ ಇದ್ರೂ ಈಸಿಲಿ ಮೂವ್ಮೆಂಟ್ ಮಾಡ್ಬೋದು ಒಳಗಡೆ. ಅದಕ್ಕೋಸ್ಕರ ವಿಡ್ತ್ ನಾರ್ಮಲಿ 4 ಫೀಟ್ ಎಬೋವ್ ಇರಬೇಕಾಗುತ್ತೆ ಮೇನ್ ಡೋರು. ಸರ್ ನಿಮ್ಗೆ ಎಂಟ್ರಿ ಆದರೆ ಎಂಟ್ರಿಲೇ ಲಿವಿಂಗ್ ಏರಿಯಾ ಸಿಗುತ್ತೆ. ಈ ಎಂಟ್ರಿಲೇ OTS ಮಾಡಿದ್ದೀವಿ ಸರ್. ನಿಮ್ಗೆ ಎಂಟ್ರೆನ್ಸೇ ಗ್ರ್ಯಾಂಡ್ ಆಗಿ ಕಾಣುತ್ತೆ ಅಲ್ವಾ ಸರ್? ಅಂದ್ರೆ ಯಾವಾಗಲೂ ಬೆಳಕಿರುತ್ತೆ ಸರ್. ಈ ತರ OTS ಮಾಡೋದ್ರಿಂದ ದೇವ್ರ ಮನೆ ಮೇಲೆ ಪೂಜಾ ರೂಮ್ ಮೇಲೆ ನಿಮ್ಗೆ ಯಾವುದೇ ಬಿಲ್ಡಿಂಗು ಅಂದ್ರೆ ಓಡಾಟನೂ ಇರೋದಿಲ್ಲ ಅಂಡ್ ಫುಲ್ ಬೆಳಕಿರುತ್ತೆ. ಸೊ ಅಂದ್ರೆ ದೇವ್ರ ಕೋಣೆ ಮೇಲೆ ಇದು ಮೇಲೆ ಇದೆ ಸರ್ ಸೆಟಪ್ ಇದು? ಎಸ್ ಸರ್, ಮೇಲ್ಗಡೆನೂ ಗ್ಲಾಸ್ ಇದೆ ಪೂಜಾ ರೂಮ್ ಮೇಲ್ಗಡೆ. ನಿಮ್ಗೆ ಅಲ್ಲಿ ಡೈರೆಕ್ಟ್ ಬೆಳಕು ಬೀಳುತ್ತೆ. ಇದು ಲಿವಿಂಗ್ ಏರಿಯಾ ಸರ್. ಆಲ್ಮೋಸ್ಟ್ 22ಗೆ ಹಿಂಗ್ 13 ಇದೆ ಸರ್. ಇಲ್ಲಿ ಒಂದು TV ಯೂನಿಟ್ ಮಾಡಿದೀವಿ. ಅಂಡ್ ಇಲ್ಲಿ ಯೂಸ್ ಮಾಡಿರೋದು ಎಲ್ಲದೂ ಸರ್ ವಿಂಡೋಗಳು ಟೀಕ್ ವುಡ್. ಎಲ್ಲ ಟೀಕ್ ವುಡ್ ಇಲ್ಲಿ ಹಾಲಲ್ಲಿ? ಬರ್ಮಾ ಬಾರ್ಡರ್ ಟೀಕ್ ವುಡ್. ಬರ್ಮಾ ಬಾರ್ಡರ್ ಟೀಕ್ ವುಡ್ಗೆ ಮೆಲಾಮಿನ್ ಪಾಲಿಶ್ ಆಗಿದೆ. ಅಂಡ್ ಇಲ್ಲೂ ನೋಡಿದ್ವಿ ಸರ್ ಪೂಜಾ ರೂಮ್ ಬಂದಿದ್ರ. ಸೊ ಪೂಜಾ ರೂಮ್ ಬಂದ್ಬಿಟ್ಟು ವಿಶಾಲವಾಗಿ ಬಂದಿದೆಯಲ್ಲ ಸರ್ ಇದು? ಎಸ್ ಸರ್, ಹೌದು. 6x4 ಮೇಲಿದೆ ಮೆಜರ್ಮೆಂಟ್. ಆದ್ರಿಂದ ತುಂಬಾ ವಿಶಾಲವಾಗಿ ಬಂದಿದೆ ಅಂಡ್ ತುಂಬಾ ಎಲಿಗೆಂಟ್ ಆಗಿ ಬಂದಿದೆ. ಎಲ್ಲ ವೈಟ್ ಟೈಲ್ಸ್ ಯೂಸ್ ಮಾಡಿದ್ದೀವಿ. ಅಂದ್ರೆ ಕಲರ್ಸ್ ವಿಲ್ ಬಿ ತುಂಬಾ ಗಾಡಿ ಕಲರ್ಸ್ಗಳು ಯೂಸ್ ಮಾಡಲ್ಲ ಸರ್ ನಾವು. ಅಂದ್ರೆ ಕಲರ್ಸ್ ವಿಲ್ ಬಿ ಮ್ಯಾಚಿಂಗ್ ವಿತ್ 3 ಕಲರ್ಸ್ ಅಷ್ಟೇ. ಸೊ ಅಂದ್ರೆ ಮೇಲೆ ಅದು ಲೈಟಿಂಗ್ಸ್ ಇಲ್ಲಿಂದ ಕನೆಕ್ಟ್ ಆಗಿದೆಯಾ ಸರ್ ಇದು? ಅಂದ್ರೆ ಸರ್ ಆ ಲೈಟಿಂಗ್ ನಿಮಗೆ ಟ್ರಾನ್ಸ್ಪರೆಂಟ್ ಆಗಿ ಬೀಳುತ್ತೆ. ಇಲ್ಲಿ ಗ್ಲಾಸ್ ಕೊಟ್ಟಿದ್ದೀವಲ್ವಾ, ಟಾಪ್ ಅಲ್ಲಿರೋ ಲೈಟಿಂಗು ನಿಮ್ಗೆ ದೇವ್ರ ಮನೆಗೆ ಡೈರೆಕ್ಟ್ ಆಗಿ ಬೀಳುತ್ತೆ. ಅಂಡ್ ಇಲ್ಲಿ ಮಾರ್ಬಲ್ ಯೂಸ್ ಮಾಡಿದ್ವಿ ಸರ್ ಕೌಂಟರ್ ಟಾಪ್. ಅಂಡ್ ಕೆಳಗಡೆ 2 ಯೂನಿಟ್ ಕೊಟ್ಟಿದ್ವಿ, ಡ್ರಾಯರ್ ಯೂನಿಟ್ ಸ್ಟೋರೇಜ್ಗೆ. ಅಂಡ್ ಇದು ಟೋಟಲ್ 6x4 ಸ್ಮಾರ್ಟ್ ಮಾರ್ಬಲ್ ಯೂಸ್ ಮಾಡಿದ್ದೀವಿ. ಸೊ ಈ ಹಾಲ್ ಬಂದು ಹೆಂಗೆ ವಿಂಗಡಣೆ ಮಾಡ್ಕೊಂಡು ಹೆಂಗೆ ಡಿಸೈನ್ ಮಾಡ್ಕೊಂಡಿದ್ದೀರಿ ಸರ್ ಹಾಗಾದ್ರೆ? ಸರ್ ಇಲ್ಲಿ TV ಯೂನಿಟ್ಗೆ ಪ್ಲಾನ್ ಮಾಡ್ಕೊಂಡಿದ್ವಿ ಮುಂಚೆನೆ. ಈ TV ಯೂನಿಟ್ಗೆ ನೀವು ಸೀಟಿಂಗ್ ಕೊಟ್ಟಿದ್ದೀವಿ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಅಂಡ್ ಇಲ್ಲಿ ಪಾರ್ಟಿಷನ್ ಮಾಡ್ಕೊಂಡಿದ್ದೀವಿ. ಲೈಕ್ ಅದೇನು ಸರ್ ಡಿಫ್ರೆಂಟ್ ಡಿಸೈನ್ ಆಗಿ ಪಾರ್ಟಿಷನ್ ಮಾಡಿದ್ರಾ? ಸರ್ ಅದು MS ಪಾರ್ಟಿಷನ್ ಏನೇ. ಅಂದ್ರೆ ನಿಮ್ಗೆ ಬ್ಯಾಕ್ ಡ್ರಾಪ್ ಸ್ವಲ್ಪ ವಿಸಿಬಲ್ ಚೆನ್ನಾಗಿ ಬರಲಿ ಅನ್ನೋಕೆ ನಿಮ್ಮ ಸೋಫಾ ಬ್ಯಾಕ್ ಡ್ರಾಪ್ ಅದು MS ಪಾರ್ಟಿಷನ್ ತರ ಡಿಸೈನ್ ಮಾಡಿದ್ವಿ ಸರ್. ಜಸ್ಟ್ ಇದು ಒಂದು ಹೈಲೈಟ್ ವಾಲ್ ಮಾಡಿದ್ದೀವಿ, ಫೈರ್ ತರ ಹೈಲೈಟ್ ಆಗಿ. ಅಲ್ಲೊಂದು ಏನಾದರೂ ನೀವು ಹೈಡಲ್ ತರ ಇಟ್ಕೋಬಹುದು. ಅಂಡ್ ಇಲ್ಲಿ ಓಪನ್ ಮಾಡಿದ್ರೆ ಒಂದು ಬಾಲ್ಕನಿ ಇದೆ ಸರ್. ಸೊ ಈ ಕಡೆ ಅದರದ ಡೈರೆಕ್ಷನ್ ಅಲ್ಲಿ ನಿಮ್ಗೆ ಬಾಲ್ಕನಿ? ಸರ್, ಕಾರ್ನರ್ ಸೈಟ್ ಇರೋದ್ರಿಂದ ಇಲ್ಲಿ ಬಾಲ್ಕನಿ ಕೊಟ್ಟು ಇಲ್ಲಿ SS ವಿತ್ ಮತ್ತೆ ಟಫನ್ ಗ್ಲಾಸ್ ಕೊಟ್ಟಿದ್ದೀವಿ ಬಾಲ್ಕನಿಗೆ. ಮತ್ತೆ ಇಲ್ಲಿ ಟೋಟಲ್ ಆಗಿ ಟೈಲ್ ಕ್ಲಾಡಿಂಗ್ ಮಾಡಿದ್ದೀವಿ ಸರ್ ಬಾಲ್ಕನಿಗೆ. ಸೊ ಈ ಕಡೆ ಎಲ್ಲ ಫುಲ್ ಟೋಟಲ್ ಟೈಲ್ಸ್? ಎಸ್ ಸರ್, ಹೌದು. ಎಲ್ಲ 2x4 ಟೈಲ್ಸ್ ಇದೆ. ಅಂಡ್ ಇಲ್ಲ ಆಂಟಿಸ್ಕಿಟ್ ಟೈಲ್ಸ್ ಇದೆ. ಅಂಡ್ ಎಲ್ಲಿ ಹೈಲೈಟ್ ಮಾಡ್ಬೇಕು ಅಲ್ಲಿಲ್ಲ, ಅಂದ್ರೆ ಹೈಟ್ ನಿಮ್ಗೆ ಎಲ್ಲಿ ಬರುತ್ತೆ ಅಲ್ಲಿ ಬ್ಲಾಕ್ ಗ್ಯಾಲಕ್ಸಿ ಗ್ರಾನೈಟ್ ಯೂಸ್ ಮಾಡಿದ್ವಿ. ನಮ್ಗೆ ಎಡ್ಸ್ ಪಾಲಿಶ್ ಮಾಡಿ ಬ್ಲಾಕ್ ಗ್ಯಾಲಕ್ಸಿ ಗ್ರಾನೈಟ್ ಯೂಸ್ ಮಾಡಿದಾಗ ನಿಮ್ಗೆ ಪ್ಯಾಟರ್ನ್ ವಿಲ್ ಬಿ ಡಿಫ್ರೆಂಟ್ ಆಗಿ ಕಾಣುತ್ತೆ. ಕಿಚನ್ಗೆ ಎಂಟ್ರೆನ್ಸ್ಗೆ ಯಾವ ರೀತಿ ಡಿಸೈನ್ ಮಾಡಿದ್ರಿ ಸರ್ ಇದು? ಸರ್ ಇದು ಟೋಟಲಿ ಓಪನ್ ಬಿಟ್ಕೊಂಡಿದ್ದೀವಿ. ಯಾಕೆಂದ್ರೆ ಇಂಟೀರಿಯರ್ ಕಾನ್ಸೆಪ್ಟ್ ಅಲ್ಲಿ ಡಿಸೈನ್ ಮಾಡೋದಕ್ಕೆ ಓಪನ್ ಬಿಟ್ಕೊಂಡು ಪ್ಯಾನಲಿಂಗ್ ಮಾಡಿದೀವಿ ನೋಡಿ ಸರ್. ಇದೆಲ್ಲ ಲ್ಯಾಮಿನೇಟ್ ಪ್ಯಾನಲಿಂಗ್. ಅಂಡ್ ಇಲ್ಲಿ MS ಪಾರ್ಟಿಷನ್ಸ್ ಯೂಸ್ ಮಾಡಿದೀವಿ ಆ ಕಡೆ ಈ ಕಡೆ. ನೀವು ಇಲ್ಲಿ ಸರ್ ಹಾಲ್ಗೆ ಮೇಜರ್ ಆಗಿ ಲೈಟಿಂಗ್ಸ್ ಬೇಕು. ಲೈಟಿಂಗ್ ಸೋರ್ಸ್ ನ ಇಲ್ಲಿ ಕೊಟ್ಟಿದ್ರು. ಒಂದ್ಸರಿ ಇಲ್ಲಿ ಮೇಲ್ಗಡೆ ಟಾಪ್ ಡಿಸೈನ್ ಮಾಡಿಸಿದೀರಾ? ಸೊ ಅದಾದ್ಮೇಲೆ ಇಲ್ಲಿಂದ ಮೇಲೆಯಿಂದ ಸನ್ಲೈಟ್ ಬೀಳುತ್ತಲ್ವ ಸರ್ ಇದು? ಎಸ್ ಸರ್, ನಿಮ್ಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಲೈಟಿಂಗ್ ಇರುತ್ತೆ. ಯಾಕೆಂದ್ರೆ ಅಷ್ಟು ಓಪನಿಂಗ್ ಇದೆ ನಮಗೆ ಅಲ್ವಾ? ಇದು 40x40 ಮೆಜರ್ಮೆಂಟ್ ಇರೋದ್ರಿಂದ ಇಷ್ಟು ದೊಡ್ಡ ಕಟೌಟ್ ಸಿಕ್ಕಿದೆ ನಮಗೆ. ಮೇಜರ್ಲಿ ಯಾವಾಗಲೂ ನಿಮಗೆ ಕತ್ಲೇನೇ ಇರಲ್ಲ ಸರ್ ಮನೆ ಅಲ್ವಾ? ಯಾವಾಗಲೂ ಬೆಳಕೆ ಇರುತ್ತೆ ಮನೆ. ಇದೇನು ಓನರ್ ಬೇಕು ಅಂತ ಮಾಡಿಸಿದ್ದ ಸರ್ ಇದು ಜನರಲ್ ಆಗಿ? ಎಸ್ ಸರ್, ಅಂದ್ರೆ ಡಿಸೈನು ನಾವು ಮಾಡಿದ್ದೀವಿ. ಅಂದ್ರೆ ರಿಕ್ವೈರ್ಮೆಂಟ್ ಇದ್ದಂಗೆ ಮಾಡ್ತೀವಿ ಸರ್. ಸಮ್ ಡೂಪ್ಲೆಕ್ಸ್ ಹೌಸ್ ಆಗಿರೋದ್ರಿಂದ ದಿಸ್ ಕಾನ್ಸೆಪ್ಟ್ ಎಲ್ಲದನ್ನು ಯುನೀಕ್ ಆಗಿರುತ್ತೆ. ಸೊ ಕಿಚನ್ ಸರ್ ಮೇಜರ್. ಸೊ ಇದಕ್ಕೆ ಯಾವ ರೀತಿ ಸೆಟಪ್ ಮಾಡಿದ್ರೆ ಇವರಿಗೆ? ಸರ್ ಆಸ್ ಎ ಕನ್ಸ್ಟ್ರಕ್ಷನ್ ಪ್ಯಾಕೇಜ್ ಅಂದ್ರೆ ಕೌಂಟರ್ ಟಾಪ್ ಸಿಂಕ್ ಎಲ್ಲ ನಮ್ಮ ಸ್ಕೋಪಲ್ಲೇ ಇರುತ್ತೆ. ಇಂಟೀರಿಯರ್ಸ್ ಬಂದಾಗ ನಾವೇ ಮಾಡ್ಕೊಟ್ಟಿರೋದ್ರಿಂದ ಅಕ್ರಲ್ಲಿ ಕಿಚನ್ ಇಂಟೀರಿಯರ್ಸ್ ಮಾಡ್ಕೊಟ್ಟಿದ್ದೀವಿ ಸರ್. ಕೌಂಟರ್ ಟಾಪ್ ಎಲ್ಲ ಕ್ವಾರ್ಟ್ಸ್ ಯೂಸ್ ಮಾಡಿದ್ದೀವಿ. ಅಂಡ್ ನಿಮ್ಗೆ ಇಲ್ಲಿ ಓಪನ್ ಮಾಡಿದ್ರೆ ತಾಲಿ ಬಾಸ್ಕೆಟ್ ಬರುತ್ತೆ ಇದು. ಅಂದ್ರೆ ತುಂಬಾ ಹೆವಿ ವೆಯ್ಟ್ ತಗೊಳುತ್ತೆ ಇದು. ಇದು ಕಟ್ಲರಿ ಟ್ರೇ. ಇಲ್ಲಿ ಬಂದರೆ ಕಪ್ ಅಂಡ್ ಸಾಸರ್ಗೆ ಇದು ಪ್ಲೇಟ್ ಟ್ರೇ ಈ ಥರ ಬರುತ್ತೆ. ಆ್ಯಂಡ್ ದೀಸ್ ಆಲ್ ಹೈಲೈಟ್ ಪ್ಲೇಸ್ ಸರ್ ನಿಮಗೆ. ಅಂದರೆ ನಾರ್ಮಲಿ ಕಪ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಇದು ಲೈಟಿಂಗ್ಸ್ ಬರುತ್ತೆ ನಿಮ್ಗೆ ಇದರೊಳಗಡೆ. ದೀಸ್ ವಿಲ್ ಬಿ ಈ ಥರ ಓಪನ್ ಆಗುತ್ತೆ, ಹೈಡ್ರಾಲಿಕ್ ಲಿಫ್ಟ್ ಅಪ್ ಇರುತ್ತೆ. ಅಂದರೆ ಕಿಚನ್ ಫುಲ್ಲಿ ವಿಶಾಲವಾಗಿದೆ ಅಲ್ಲ ಸರ್? ಎಸ್ ಸರ್, ಓಪನ್ ಕಿಚನ್ ಇದು. ಆ್ಯಂಡ್ ನಿಮ್ಗೆ ಆಲ್ಮೋಸ್ಟ್ 12x14 ಮೆಜರ್ಮೆಂಟ್ ಇದೆ. ಅದರಿಂದ ವಿಶಾಲವಾಗಿದೆ. ಆ್ಯಂಡ್ ಡೈನಿಂಗೂ ಜಾಗ ಸಿಕ್ಕಿದೆ ನಮಗೆ. ಬ್ರೇಕ್ಫಾಸ್ಟ್ ಕೌಂಟರ್ ಇದೆ. ಸೊ ಇಲ್ಲಿ ಬಂದು ಫ್ರಿಡ್ಜ್ ಆಯ್ತು, ಎಲ್ಲ ಬೇರೆ ಆ ಕಡೆ ಏನಿದೆ ಸರ್? ಸರ್ ಇಲ್ಲೆಲ್ಲ ಟಾಲ್ ಯೂನಿಟ್ಸ್ ಪ್ಲಾನ್ ಮಾಡಿದ್ದೀವಿ. ಅಂದರೆ ನಿಮ್ಗೆ ಇಲ್ಲಿ ಓಪನ್ ಮಾಡಿದ್ರೆ ದೀಸ್ ಆಲ್ ಟಾಲ್ ಯೂನಿಟ್ಸ್ ಇದೆ. ಬಿಗರ್ ಬಾಕ್ಸಸ್ ಇಟ್ಕೊಳ್ಳೋದಕ್ಕೆ. ಇಲ್ಲಿ ವಿಕರ್ ಬಾಸ್ಕೆಟ್ ಇದೆ, ಅಂದರೆ ವೆಜಿಟೇಬಲ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ. ಆ್ಯಂಡ್ ಇಲ್ಲಿ ಮೈಕ್ರೋವೇವ್ ಬರುತ್ತೆ.
ಆ್ಯಂಡ್ ಇಲ್ಲೊಂದು ಸ್ಟೋರೇಜ್ ಕೊಟ್ಟಿದ್ದೀವಿ. ಇಲ್ಲಿ ಬಂದರೆ ಸರ್ ಇದೆಲ್ಲ ಡೋರ್ಸ್ ಎಲ್ಲದು ಬಂದು ಇದು ಲ್ಯಾಮಿನೇಟೆಡ್ ಡೋರ್ ಇದೆ ಸರ್. ಆ್ಯಂಡ್ ವಿನಿಯರ್ ಡೋರ್ ಯೂಸ್ ಮಾಡಿದ್ದೀವಿ, ಮೇಜರ್ಲಿ ವಿನಿಯರ್ ಆ್ಯಂಡ್ ಲ್ಯಾಮಿನೇಟೆಡ್ ಡೋರ್ ಇದೆ. ಆ್ಯಂಡ್ ಅದಕ್ಕೂ ಎಲ್ಲದು ಪಾಲಿಶಿಂಗ್ ಮಾಡಿದ್ದೀವಿ ವಿನಿಯರ್ಗೆ. ಇಲ್ಲಿ ಓಪನ್ ಮಾಡಿದ್ರೆ ಸರ್ ಇಲ್ಲೊಂದು ಯುಟಿಲಿಟಿ ಸ್ಪೇಸ್ ಅಂದರೆ ಕಿಚನ್ ಐಟಮ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಎಲ್ಲಾನು. ಎಸ್ ಸರ್ ಹೌದು. ಓಕೆ. ಅಂದರೆ ಇಲ್ಲಿ ವಾಲ್ ಕ್ಲಾಡಿಂಗು ಆ್ಯಂಡ್ ಅಲ್ಲೂ ಕೌಂಟರ್ ಟಾಪ್ ಕೊಟ್ಟಿದ್ದೀವಿ, ಅಲ್ಲೂ ಒಂದು ಕ್ವಾಡ್ ಸಿಂಕ್ ಇದೆ. ಸೊ ಫಸ್ಟ್ ಫ್ಲೋರಲ್ಲೂ ಬೆಡ್ರೂಮ್ ಇದೆಯಾ ಸರ್ ಇದು? ಎಸ್ ಸರ್ ಹೌದು, ಒಂದು ಪೇರೆಂಟ್ಸ್ ಬೆಡ್ರೂಮ್ ಪ್ಲಾನ್ ಮಾಡಿದ್ದೀವಿ ಇಲ್ಲಿ. ಅಂದರೆ ಇದಕ್ಕೂ ಅಟ್ಯಾಚ್ ಟಾಯ್ಲೆಟ್ ಇದೆ, ಅದು ಸ್ಪೇಸಿಯಸ್ ಆಗಿದೆ ಸರ್. ಇಲ್ಲಿ ಬೆಡ್ರೂಮ್ ವಿಲ್ ಬಿ ಅರೌಂಡ್ ನಮಗೆ 16 feet ಲೆಂತ್ ಇದೆ, ಹಿಂಗೆ 12 feet ಅಗಲ ಇದೆ. ಆ್ಯಂಡ್ ಇದಕ್ಕೂ ಅಟ್ಯಾಚ್ ಟಾಯ್ಲೆಟ್ ಇದೆ. ಮೇಲ್ಗಡೆ ಮಾಸ್ಟರ್ ಬೆಡ್ರೂಮ್ ಏನು ಮೆಜರ್ಮೆಂಟ್ ಬರುತ್ತಾ ಅದೇ ಥರ ಇದು ಬರ್ತಿದೆ ಸರ್. ಆ್ಯಂಡ್ ಇಲ್ಲೂ ಎವ್ರಿಥಿಂಗ್ ಫರ್ನಿಶ್ಡ್ ಆಗಿದೆ ಸರ್. ಇಲ್ಲೂ ಅಗೈನ್ ಫ್ಲೋರ್ ಟು ಸೀಲಿಂಗ್ ವಾರ್ಡ್ರೋಬ್ ಇದೆ, ಕಿಂಗ್ ಸೈಜ್ ಕಾಟ್ ಇದೆ, ಸೈಡ್ ಟೇಬಲ್ ಇದೆ, ಡ್ರೆಸ್ಸರ್ ಇದೆ. ಎಲ್ಲವುದು ಸೇಮ್ ಪ್ಲ್ಯಾನ್ಡ್ ಆಗಿ ಒಂದೇ ಥೀಮಲ್ಲಿ ವರ್ಕ್ ಆಗಿದೆ. ಸೊ ಇಲ್ಲೂ ಬಾಲ್ಕನಿ ಕೊಟ್ಟಿದ್ರೆ? ಎಸ್ ಸರ್ ಅದು. ಓ ಸೂಪರ್. ಸೇಮ್ ಬಾಲ್ಕನಿ, ರೂಮ್ಗೂ ಬಾಲ್ಕನಿ ನೋಡಿ. ನೀವು ಅದಕ್ಕೆ ಕಾರ್ನರ್ ಸೈಟ್ ಇದ್ರೆ ತುಂಬಾ ಅಡ್ವಾಂಟೇಜಸ್ ಅನ್ನೋದು ಇದಕ್ಕೇನೆ ಅಲ್ವಾ? ಹೌದು ಸರ್, ಎರಡೂ ಸೈಡ್ ಬಾಲ್ಕನಿಗಳಿಗೆ ನಾವು ಪ್ರಾವಿಷನ್ ಮಾಡ್ಬೋದು. ಅಂಡ್ ಎಲಿವೇಶನ್ ತುಂಬಾ ಚೆನ್ನಾಗಿ ಬರುತ್ತೆ. ಅಂಡ್ ನಿಮಗೆ ಗಾಳಿ ಬೆಳಕು ತುಂಬಾ ಚೆನ್ನಾಗಿರುತ್ತೆ. ಈಗ ಏನೋ ಒಂದ್ ಸ್ವಲ್ಪ ಸ್ಟ್ರೆಸ್ಫುಲ್ ಆಗಿದ್ದೀರಾ ಅಂದ್ರೆ ಇಲ್ಲೊಂದು 2 ನಿಮಿಷ ಬಂದು ನಿಂತ್ಕೊಂಡ್ರೆ ಒಳ್ಳೆ ಗಾಳಿ ಬರುತ್ತೆ. ಅಂಡ್ ಸೇಮ್ ಫಿಟ್ಟಿಂಗ್ಸ್ ಎಲ್ಲೋದು ಇಲ್ಲೂ ಅದೇ ತರ ಯೂಸ್ ಮಾಡಿದ್ವಿ. ಲೈಕ್ ಟಾಲರ್ ಜಾಗ್ವಾರ್ ಇದೆ ಫಿಟ್ಟಿಂಗ್ಸ್ ಇದೆ. ಇಲ್ಲಿ ಟೈಲ್ ಪ್ಯಾಟರ್ನ್ ಚೇಂಜ್ ಇದೆ. ಈಗ ಪ್ರತಿಯೊಂದು ಬಾತ್ರೂಮ್ಗೂ ಟೈಲ್ ಪ್ಯಾಟರ್ನ್ ಚೇಂಜ್ ಮಾಡಿಬಿಟ್ಟಿದ್ದೀವಿ. ಎಸ್ ಸರ್ ಹೌದು. ಆಲ್ ಆರ್ WPC ಡೋರ್ಸ್ ಯೂಸ್ ಮಾಡಿದ್ದೀವಿ, ಅಂದ್ರೆ ವುಡನ್ ಥೀಮಲ್ಲೇ ಯೂಸ್ ಮಾಡಿದ್ದೀವಿ ಸರ್. ಸೊ ಇನ್ನು ಮೇಲೆ ಯಾವ ರೀತಿ ಸೆಟಪ್ ಮಾಡಿದ್ದೀರಾ ಸರ್? ಸರ್ ಇಲ್ಲಿ ಸ್ಟೇರ್ ಕೇಸ್ ಅಂದ್ರೆ ಮೇಲ್ಗಡೆ 3 bedrooms ಇದೆ. ಸ್ಟೇರ್ ಕೇಸ್ಗೆಲ್ಲ ಬ್ಲಾಕ್ ಗ್ಯಾಲಕ್ಸಿ ಗ್ರಾನೈಟ್ ಯೂಸ್ ಮಾಡಿದ್ದೀವಿ. ಬ್ಲಾಕ್ ಗ್ಯಾಲಕ್ಸಿ ಗ್ರಾನೈಟ್ ಅಲ್ಲಿ ಒಂದು ಹೈಲೈಟ್ ಮಾಡಿರೋದು ಅಂದ್ರೆ ಸರ್, ಇಲ್ಲಿ ಸ್ಯಾಂಡ್ವಿಚ್ ಅಂತ ಮಾಡ್ತಾರೆ. ಈ ಸ್ಯಾಂಡ್ವಿಚ್ ಅಲ್ಲಿ ಮಾರ್ಬಲ್ ಯೂಸ್ ಮಾಡಿದ್ದೀವಿ, 2 ಗ್ರಾನೈಟ್ನ ಮರ್ಜ್ ಮಾಡಿದ್ದೀವಿ. ಎಲಿಗೆಂಟ್ ಕಾಣ್ತಿದೆ ನೋಡಿ ನಿಮಗೆ ಅಲ್ವಾ ನೋಡಿದ್ರೆ. ಅಂಡ್ ಎಲ್ಲ ಇದಕ್ಕೂ ಲೈಟ್ಸ್ ಕೊಟ್ಟಿದ್ದೀವಿ ಸರ್. ಫುಡ್ ಡಿಸೈನ್ ಕಾಣಿಸಕ್ಕೆ ನೈಟ್ ಎಲ್ಲ. ಎಸ್ ಸರ್ ಹೌದು. ಇಲ್ಲಿ ಬಂದು ಈ ಮೆಟ್ಲು ಏರಿಯಾದಲ್ಲಿ ಒಳ್ಳೆ ಸ್ಪೇಷಿಯಸ್ ಆಗಿ ಮತ್ತೆ ಹೈಟ್ ಆಗಿ ಬಿಲ್ಡ್ ಮಾಡಿದ್ರಲ್ಲ ಸರ್ ಇದು? ಎಸ್ ಸರ್, ಅಂದ್ರೆ ಒಂದು ರೈಸರ್ ಏನು ಸಿಕ್ಕಿದೆ ನಮ್ಮ ಮೆಟ್ಲದು. ಈ ಏರಿಯಾ ಫುಲ್ ರೈಸ್ ಮಾಡಿಕೊಂಡು ಇಲ್ಲೊಂದು ಸ್ವಲ್ಪ ಕಾಂಟ್ರಾಸ್ಟ್ ಕಲರ್ ಯೂಸ್ ಮಾಡಿದ್ದೀವಿ ಟೈಲು, ಯಾಕೆಂದರೆ ವುಡನ್ ಕಲರ್ ಯೂಸ್ ಮಾಡಿದ್ದೀವಿ. ಇದೆಲ್ಲ ಬಂದು 6x4 ಸ್ಮಾರ್ಟ್ ಮಾರ್ಬಲ್ ಟೈಲ್ಸ್ ಸರ್. ಇದು 6x4 15 mm ಥಿಕ್ನೆಸ್ ಬರುತ್ತೆ. ಟೋಟಲ್ ಫ್ಲೋರಿಂಗ್ ಈ ಬಿಲ್ಡಿಂಗಲ್ಲಿ ಯೂಸ್ ಮಾಡಿರೋದು ಇದು ವರ್ಮೋರಾ ಬ್ರ್ಯಾಂಡ್ ಟೈಲ್ಸ್ ಸರ್ ಇದು. ನೆಕ್ಸ್ಟ್ ಬಂದರೆ ಸರ್ ಇದು ರೈಲಿಂಗ್ಸ್ ಎಲ್ಲ ಅದನ್ನು SS ವಿತ್ ಗ್ಲಾಸ್ ಯೂಸ್ ಮಾಡಿದ್ವಿ. ಅಂದರೆ ಜಿಂದಾಲ್ SS 304 ಗ್ರೇಡ್ ಬರುತ್ತೆ. ಫ್ರಂಟ್ ಫಸ್ಟ್ ಒನ್ ಮಾತ್ರ ನಿಮಗೆ ವುಡನ್ ಥೀಮಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದೀವಿ ಅಲ್ವಾ? ಒಳ್ಳೆ ಎಂಟ್ರಿಯಲ್ಲಿ ಒಳ್ಳೆ ಲುಕ್, ಗ್ರ್ಯಾಂಡ್ ಲುಕ್. ಹೌದು, ಫಸ್ಟ್ ಇದನ್ನು. ನೆಕ್ಸ್ಟ್ ನಿಮಗೆ SS ವಿತ್ ಗ್ಲಾಸ್ ಇದೆ. ಟೋಟಲಿ ಸೆಂಟ್ಗೋವೆನ್ ಗ್ಲಾಸು ನಿಮ್ಗೆ ಟಾಪ್ ಎಲ್ಲ ಬಂದು SS 304 ಗ್ರೇಡ್ ಟ್ಯೂಬ್ ಇರುತ್ತೆ ಸರ್. ಆ್ಯಂಡ್ ಈ ರೈಸರ್ಸ್ ಎಲ್ಲ ನಿಮಗೆ ಪರ್ಫೆಕ್ಟ್ ಆಗಿರುತ್ತೆ ಸರ್. ಅಂದರೆ 150 mm ಅಂದರೆ 6 inch ರೈಸರು ಅಲ್ವಾ, 10 inches ಥ್ರೆಡ್. ಇದು ಪರ್ಫೆಕ್ಟಾಗಿ ಪ್ಲಾನ್ ಮಾಡಿದ್ರೆ ನಿಮ್ಗೆ ಚೆನ್ನಾಗಿ ಬರುತ್ತೆ. ಅದರ್ವೈಸ್ ಒಂದು ಸ್ವಲ್ಪ ಸ್ಟೇರ್ ಕೇಸ್ ಮಿಸ್ ಆಯಿತು ಮೆಜರ್ಮೆಂಟ್ಸಲ್ಲಿ ಅಂದರೆ ಹಾಳಾಗ್ಬಿಡುತ್ತೆ. ಇದು ಲೈಟಿಂಗ್ ಪರ್ಪಸ್ಗೆ ಸರ್. ಇಲ್ಲಿ ಎಂಟ್ರಿಯಲ್ಲಿ ಎಸ್, ಇದೆಲ್ಲ ಫಿಕ್ಸ್ಡ್ ಗ್ಲಾಸನ್ನೇ. ಇದು ಟೀಕ್ ಫ್ರೇಮೇನೆ. ಓಕೆ, ಇದೆಲ್ಲ ಬರ್ಮಾ ವಾಟರ್ ಟೀಕ್ ಫ್ರೇಮು, ಪಾಲಿಶ್ ಆಗಿದೆ. ಅಂದರೆ ನಿಮಗೆ ಈ ಲ್ಯಾಂಡಿಂಗಲ್ಲಿ ಲೈಟಿಂಗ್ ಪರ್ಪಸ್ ಕೊಡುತ್ತೆ. ನೆಕ್ಸ್ಟ್ ಇಲ್ಲಿ ಎಂಟ್ರಿ ಆದರೆ ಸರ್ 3 bedrooms ಇದೆ. ಆ್ಯಂಡ್ ಒಂದು ವಿಶಾಲವಾಗಿ ನಿಮಗೆ ಫ್ಯಾಮಿಲಿ ಲಾಂಚ್ ಥರ ಇದೆ ಅಲ್ವಾ? ಎಂಟ್ರಿ ಆದ ತಕ್ಷಣ ಫುಲ್ ವಿಶಾಲವಾಗಿ ದೊಡ್ಡದಾಗಿದೆ ಅಲ್ವಾ ಇಲ್ಲೇ ವರಂಡ? ಎಸ್ ಸರ್, ಅಂದರೆ ನಿಮ್ಮ ಲಿವಿಂಗ್ ಟೋಟಲಿ ವಿಸಿಬಲ್ ಇರುತ್ತೆ ಇಲ್ಲಿಂದ. ಈ ಏರಿಯಾದಲ್ಲಿ ಏನಾದರೂ ಆಕ್ಟಿವಿಟೀಸ್ ಇದ್ರೆ ಕರಿಬೇಕು ಅಂದರೆ ಫುಲ್ ವಿಸಿಬಲ್ ಇರುತ್ತೆ ಸರ್. ಕಟ್ಔಟ್ ಅಂದರೆ ನಿಮ್ಗೆ ಡೂಪ್ಲೆಕ್ಸ್ ಹೌಸ್ ಅಂದಾಗ ಈ ಕಾನ್ಸೆಪ್ಟಲ್ಲಿ ಇರಬೇಕಾಗುತ್ತೆ. ಅದು ನಿಮ್ಗೆ ತುಂಬ ಎಲಿಗೆಂಟಾಗಿ ಲುಕ್ ಕೊಡುತ್ತೆ. ಆ್ಯಂಡ್ ಇಲ್ಲೊಂದು ಬಾಲ್ಕನಿ ಮಾಡಿದ್ದೀವಿ ಸರ್. ಅಂದರೆ ಇದೊಂದು ಬಾರ್ ಯೂನಿಟಿ ಪ್ಲಾನ್ ಮಾಡಿರೋದು. ಇಲ್ಲಿ ಬಂದರೆ ನಿಮಗೆ ಒಂದು ಬಾಲ್ಕನಿ ಬರುತ್ತೆ. ಇದೆಲ್ಲ UPVC ಯೂಸ್ ಮಾಡಿದ್ದೀವಿ ಸರ್. ಅಂದರೆ ಇದೆಲ್ಲ ಪ್ರೀಮಿಯಂ ಗ್ರೇಡು. ಇದು ಜನರಲ್ ಆಗಿ ಒಂದು ಸ್ಲೈಡಿಂಗ್ ಇದ್ರು. ಈ ಸ್ಲೈಡಿಂಗ್ ಯಾಕೆ ಸರ್? ಇದು ಮಸ್ಕಿಟೋ ಸರ್, ಮಸ್ಕಿಟೋ ಅದನ್ನೇ 3 track ಅಂತ ಏನು ಹೇಳ್ತೀವಲ್ವಾ UPVCಯಲ್ಲಿ, ಅದು ಮಸ್ಕಿಟೋ ಮೆಶ್ ಇನ್ಕ್ಲೂಡಿಂಗ್ ಬರುತ್ತೆ. ಇಲ್ಲಿಗೆ ಎಂಟ್ರಿ ಆದರೆ ಸರ್ ಇದೊಂದು ನಿಮಗೆ ಸಿಟ್ ಔಟ್. ಅಂದರೆ ಫಸ್ಟ್ ಫ್ಲೋರಲ್ಲಿ 2 ಬಾಲ್ಕನಿ, ಇಲ್ಲಿ ಒಂದು ಫ್ಲೋರಲ್ಲಿ ಇದು ಬಾಲ್ಕನಿ ಅಲ್ವಾ? ಎಸ್ ಸರ್ ಹೌದು. ಇಲ್ಲಿ ಕಾಮನ್ ಬಾಲ್ಕನಿ ಇದೆ, ಒಂದು ಬೆಡ್ರೂಮ್ಗೂ ಬಾಲ್ಕನಿ ಇದೆ. ನಾರ್ಮಲ್ ಕಾರ್ನರ್ ಬೆಡ್ರೂಮ್ಗೂ ಒಂದು ಸ್ಮಾಲ್ ಬಾಲ್ಕನಿ ಇದೆ. ಅಂದರೆ ಕಾರ್ನರ್ ಸೈಟ್ ಇದ್ದಾಗ ಮ್ಯಾಕ್ಸಿಮಮ್ ಏನೇನು ಯುಟಿಲೈಸ್ ಮಾಡ್ಕೋಬೇಕು ಎಲ್ಲೋದು ಯುಟಿಲೈಸ್ ಆಗಿದೆ. ಅದು ಇದು ಸೇಮ್ ಸರ್, SS 304 ಸ್ಟೀಲ್ ಯೂಸ್ ಮಾಡಿ SS ಯೂಸ್ ಮಾಡಿ ಟಫನ್ ಗ್ಲಾಸ್ ಹಾಕ್ಕೊಟ್ಟಿದ್ದೀವಿ. 12 mm ಟಫನ್ ಗ್ಲಾಸ್ ಇದೆ. ಇದೆಲ್ಲ ಕ್ಲಾಡಿಂಗ್ ಸ್ಮಾರ್ಟ್ ಮಾರ್ಬಲ್ಸ್ ಯೂಸ್ ಮಾಡಿದ್ದೀವಿ. ಇದು ಸ್ಮಾರ್ಟ್ ಮಾರ್ಬಲ್ ಕ್ಲಾಡಿಂಗ್ ಯೂಸ್ ಮಾಡಿ ಹೈಲೈಟ್ ಮಾಡೋದಕ್ಕೆ ಗ್ರಾನೈಟ್ ಹಾಕ್ಕೊಂಡಿದ್ದೀವಿ. ಫ್ಯಾಮಿಲಿ ಲಾಂಚ್ ಅಂತ ಇದ್ದಾಗ ದಟ್ ವಿಲ್ ಬಿ ಅಂದರೆ ನಿಮಗೆ ಸೆಕೆಂಡ್ ಲಿವಿಂಗ್ ಥರ ಅದು ಮನೇಲಿ ಅಲ್ವಾ? ಒಂದು ಕೆಳಗಡೆ ಒಂದು ಲಿವಿಂಗ್ ಇದ್ದರೆ ಇನ್ನೊಂದು ಸೆಕೆಂಡ್ ಲಿವಿಂಗ್ ರೂಮ್ ಥರ ಇರುತ್ತೆ. ಸೊ ಈ ಲೈಟ್ ಬಂದ್ಬಿಟ್ಟು ಇಲ್ಲೂ ಕಾಣಿಸುತ್ತೆ ಮತ್ತು ಕೆಳಗಡೆ ಕಾಣಿಸುತ್ತೆ, ಆ ಥರ ಡಿಸೈನ್ ಆಗಿ ಬಂದಿದೆ. ಎಸ್ ಸರ್ ಹೌದು. ನಿಮ್ಗೆ ಇದನ್ನ ಶಾಂಡ್ಲಿಯರ್ ಅಂತೀವಿ. ಶಾಂಡ್ಲಿಯರು ನಿಮ್ಗೆ ನಾರ್ಮಲ್ ಆಗಿ ಈ ಥರ ಡಬಲ್ ಹೈಟ್ಸಲ್ಲಿ ಇದ್ದಾಗ, ಡಬಲ್ ಹೈಟ್ ಸೀಲಿಂಗಲ್ಲಿ ಇದ್ದಾಗ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಅಲ್ಲಿ ನಾವು ಗ್ರಿಲ್ ವಿತ್ ಗ್ಲಾಸ್ ಕೊಟ್ಟಿದ್ದೀವಿ.
ಓಕೆ. ಅಂದ್ರೆ ಸೇಫ್ಟಿ ಗ್ರಿಲ್ ಇದೆ. ಸೇಫ್ಟಿ ಗ್ರಿಲ್ ಮೇಲೆ 12 mm ಟಫನ್ ಗ್ಲಾಸ್ ಇದೆ ಸರ್. ಸೊ ಆಮೇಲೆ ಇಲ್ಲಿ ಈ ಕಡೆ ವಾಲ್ಗೆ ಏನೋ ಒಂಥರ ಡಿಸೈನ್ ಮಾಡಿದ್ದೀವಿ ಸರ್, ಹೈಲೈಟ್ ಮಾಡೋದಕ್ಕೆ ವಾಲ್ ಪೇಪರ್ ಯೂಸ್ ಮಾಡಿದೆ ಸರ್ ಇಲ್ಲಿ. ಆ ವಾಲ್ ನ ಪರ್ಟಿಕ್ಯುಲರ್ ಆಗಿ ಅಂದ್ರೆ ಎಂಟ್ರೆನ್ಸ್ ವಾಲ್, ನಿಮ್ ಡೋರ್ ಇಂದ ಬಂದ್ರೂ ಎಂಟ್ರಿ ಆಗಿ ಕಾಣುತ್ತೆ. ಹೌದು. ಅಂಡ್ ಇಲ್ಲಿ ನಿಂತ್ಕೊಂಡ್ರು ಮೇಜರ್ ಆಗಿ ಕಾಣುತ್ತೆ ವಾಲ್. ಬ್ಯೂಟಿಫುಲ್ ಆಗಿ ಒಳ್ಳೆ ಪ್ರೊಫೆಷನಲ್ ಲುಕ್ ಕಾಣುತ್ತೆ. ಹೌದು, ವಾಲ್ ಪೇಪರ್ ಯೂಸ್ ಮಾಡಿದ್ದೀವಿ. ನೆಕ್ಸ್ಟ್ ಇಲ್ಲಿ ಬಂದ್ರೆ ಸರ್ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ. ಸೊ ಈ ಫ್ಲೋರ್ ಅಲ್ಲಿ ಎಷ್ಟು ರೂಮ್ಸ್ ಇದೆ ಸರ್ ಟೋಟಲ್? ಸರ್ 3 ಬೆಡ್ರೂಮ್ಸ್ ಇದೆ. ಆಕ್ಚುಲಿ ಒಂದು ಸನ್ ಬೆಡ್ರೂಮ್, ಒಂದು ಡಾಟರ್ ಬೆಡ್ರೂಮ್, ಇನ್ನೊಂದು ಹೋಮ್ ಥಿಯೇಟರ್ ತರ ಪ್ಲಾನ್ ಮಾಡಿ ಬಿಟ್ಟಿದ್ದೀವಿ ಸರ್. ಪ್ರೆಸೆಂಟ್ಲಿ ಹೋಮ್ ಥಿಯೇಟರ್ ಮಾಡಿಲ್ಲ. ಓಕೆ. ಅಂದ್ರೆ ಮಲ್ಟಿಪರ್ಪಸ್ ರೂಮ್ ತರ ಬಿಟ್ಟಿದ್ದೀವಿ. 3 ಬೆಡ್ರೂಮ್ಗೂ ಅಟ್ಯಾಚ್ ಟಾಯ್ಲೆಟ್ ಇದೆ. 3 ಬೆಡ್ರೂಮ್ಗೂ? 3 ಬೆಡ್ರೂಮ್ಗೂ ಅಟ್ಯಾಚ್ ಟಾಯ್ಲೆಟ್ ಇದೆ ಸರ್. ಓಕೆ ಸರ್. ಇಲ್ಲಿ ಎಂಟ್ರಿ ಆಗಿದೆ ಸರ್. ಈ ನೋಡಿ, ಈ ಡೋರ್ ಬಂದು ಎಲ್ಲಾ ರೂಮ್ ಡೋರ್ಗಳನ್ನು ವಿನಿಯರ್ ಡೋರ್ ಯೂಸ್ ಮಾಡಿದ್ವಿ ಸರ್. ಅಂದ್ರೆ ತುಂಬಾ ಲುಕ್ ನಿಮ್ಗೆ ಹೆಂಗ್ ಕಾಣುತ್ತೆ ಅಂದ್ರೆ ಟೀಕ್ ವುಡ್ ತರನೇ ಲುಕ್ ಕಾಣುತ್ತೆ. ದೀಸ್ ಆಲ್ ಫ್ರೇಮ್ಸ್ 5x3 ಸೆಕ್ಷನ್ಸ್ ಟೀಕ್ ಯೂಸ್ ಮಾಡಿದ್ವಿ, ಬರ್ಮಾ ಬಾರ್ಡರ್ ಟೀಕ್. ಅಂಡ್ ಪಾಲಿಶ್ ಆಗಿದೆ ಸರ್ ಇದು. ಅಂದ್ರೆ ತುಂಬಾ ನಿಮ್ಗೆ ಹೈಲೈಟ್ ಆಗಿ ಮನೇಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಕಾಂಟ್ರಾಸ್ಟ್ ಕಲರ್ ಇರುತ್ತೆ. ಇಲ್ಲಿಗೆ ಎಂಟ್ರಿ ಆಗಿದೆ ಸರ್. ಇದು ಒಂದು ಮಾಸ್ಟರ್ ಬೆಡ್ರೂಮ್, ಫಸ್ಟ್ ಫ್ಲೋರ್ ಅಲ್ಲಿರೋ ಮಾಸ್ಟರ್. ಸೂಪರ್ ಆಗಿದೆಯಲ್ಲ ಸರ್ ಮಾಸ್ಟರ್ ಬೆಡ್ರೂಮು. ಸರ್, ಇಂಟೀರಿಯರ್ಸ್ ಎಲ್ಲ ನಾವೇ ಮಾಡಿರೋದ್ರಿಂದ ಟೋಟಲಿ ಎವ್ರಿಥಿಂಗ್ ಪ್ಲಾನ್ಡ್ ಆಗಿ ಮಾಡಿದೀವಿ. ಅಂದ್ರೆ ಒಂದು ಕಾಟ್, ಕಿಂಗ್ ಸೈಜ್ ಕಾಟ್, ಒಂದು ಸ್ಟಡಿ ಟೇಬಲ್, ಒಂದು ಮೇಜರ್ ಫ್ಲೋರ್ ಟು ಸೀಲಿಂಗ್ ವಾರ್ಡ್ರೋಬ್, ಅಂಡ್ ಬ್ಯಾಕ್ ಡ್ರಾಪ್ ಹೆಡ್ ಬೋರ್ಡ್ ಮಾಡಿ ವಾಲ್ ಪೇಪರ್ ಮಾಡಿದೀವಿ. ಬ್ಯಾಕ್ ಡ್ರಾಪ್ ಲೈಟಿಂಗ್ಸ್ ಸಖತ್ತಾಗಿದೆಯಲ್ಲ? ಸರ್, ಲೈಟಿಂಗ್ ಎವ್ರಿಥಿಂಗ್ ನಾವೇ ಪ್ಲಾನ್ ಮಾಡಿರೋದ್ರಿಂದ. ಅಂದ್ರೆ ಸರ್, ಒಂದು ಕನ್ಸ್ಟ್ರಕ್ಷನ್ ಕಂಪನಿ ಇನ್ಕ್ಲೂಡಿಂಗ್ ಇಂಟೀರಿಯರ್ಸ್ ಮಾಡಿದಾಗ ಕೋಆರ್ಡಿನೇಷನ್ ಚೆನ್ನಾಗಿರುತ್ತೆ, ವರ್ಕ್ಮೆನ್ಶಿಪ್ ಚೆನ್ನಾಗಿರುತ್ತೆ, ಅಂಡ್ ನಿಮ್ಮ ಪ್ರಾಜೆಕ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಅಲ್ವಾ? ಹೌದು ಸರ್, ಕೋಆರ್ಡಿನೇಷನ್ ಮೇನ್ ಇಲ್ಲಿ ಅಲ್ವಾ? ನೀವು ಕನ್ಸ್ಟ್ರಕ್ಷನ್ ಮಾಡಿ ಯಾರೋ ಇಂಟೀರಿಯರ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ. ನೋಡಿ ಸರ್, ಈಗ ರೂಮ್ ಡೋರ್ ನೀವು ವಿನಿಯರ್ ನೋಡಿದ್ರೆ ಅದೇ ತಿಂಬಲ್ ಮ್ಯಾಚ್ ಮಾಡಿ ದಿಸ್ ಇಸ್ WPC ಡೋರ್. ಬಟ್ ಚೆನ್ನಾಗಿ ಕಾಣ್ತಿದೆ ಅಲ್ಲ? ವುಡ್ ಅಲ್ಲ ಸರ್. ಈ ಫ್ರೇಮ್ ಬಂದು WPC ಅಂಡ್ ಈ ಡೋರ್ ಬಂದು WPC. ಇದಕ್ಕೆ ಈ ತರ ಹಾಕೋ WPC ಹಾಕೋ ಕಾರಣ ಏನ್ ಸರ್? ಇಲ್ಲಿ ಬಾತ್ರೂಮ್ ಮೇಜರ್ ವೆಟ್ ಏರಿಯಾ, ಯಾವಾಗ್ಲೂ ನೀರು ಬೀಳ್ತಾ ಇರುತ್ತೆ. ಹೌದು. ಆದ್ರಿಂದ ನಾರ್ಮಲಿ WPC ಯೂಸ್ ಮಾಡಿದ್ರೆ ತುಂಬಾ ಒಳ್ಳೇದು ಸರ್. WPC ನಿಮ್ಗೆ ಎಷ್ಟು ವರ್ಷ ನೀರು ಬಿದ್ರೂ ಅದೇನು ಆಗೋದಿಲ್ಲ. ಎಲ್ಲಾ ಟಾಯ್ಲೆಟ್ ಫಿಟ್ಟಿಂಗ್ಸು ಪ್ರೀಮಿಯಂ ಆಗಿದೆ ಸರ್ ಅಲ್ವಾ? ಅಂಡ್ ಎಲ್ಲದು ಫ್ಲೋರ್ ಟು ಸೀಲಿಂಗ್ ಹೈಟು ನಾವು ಟೈಲ್ಸ್ ಹಾಕೊಡ್ತೀವಿ. ಅಂಡ್ ವೆಂಟಿಲೇಟರ್ ಇರುತ್ತೆ, ಅಂಡ್ ಎಕ್ಸಾಸ್ಟ್ ಫ್ಯಾನಿಗೆ ಪ್ರಾವಿಷನ್ ಕೊಟ್ಟಿರ್ತೀವಿ. ಆಲ್ ದ ಫಿಟ್ಟಿಂಗ್ಸ್ ವಿಲ್ ಬಿ ಜಾಗ್ವರ್ ಬರುತ್ತೆ ಸರ್. ಎಲ್ಲ ಜಾಗ್ವರ್ ಯೂಸ್ ಮಾಡಿದ್ದೀರಾ? ಎಸ್ ಸರ್, ಹೌದು. ಅಂಡ್ ಇದು ಈ ಪರ್ಟಿಕ್ಯುಲರ್ ಆಗಿ ಸರ್ ಇಲ್ಲಿ ಜೆಟ್, ವಾಟರ್ ಜೆಟ್ಸ್ ಅಂತ ಯೂಸ್ ಮಾಡಿದೀವಿ. ಯಾಕೆ ಅಂದ್ರೆ ಇಲ್ಲಿ ನೀವು ನಿಂತ್ಕೊಂಡ್ರೆ ಎರಡೂ ಸೈಡ್ ಇಂದನೂ ನೀರು ಹೊಡೆಯುತ್ತೆ, ಶವರ್ ಇಂದನೂ ನೀರು ಬರುತ್ತೆ. ಅಂದ್ರೆ ಮೇಲ್ಗಡೆಯಿಂದ ಮತ್ತೆ ಈ ಕಡೆ ಡೈರೆಕ್ಟ್ ಇಂದನೂ ಬರುತ್ತೆ. ಎಸ್ ಸರ್, ಹೌದು. ಇದನ್ನ ವಾಟರ್ ಜೆಟ್ಸ್ ಅಂತ ಅಂತೀವಿ. ಅಂದ್ರೆ ಫುಲ್ ಬಾಡಿ ಬರೋ ತರ 3 ಸೆಟ್ ಮಾಡಿದ್ದಾರೆ. ಎಸ್ ಸರ್, ಬಾಡಿ ಜೆಟ್ಸ್ ಅಂತಾನೆ ಹೇಳ್ಬೋದು. ಈ ಕಡೆ 2 ಸೈಡ್ ಸರ್? 2 ಸೈಡ್ ಇಂದನೂ ಬಾಡಿಗೆ ನಿಮಗೆ ನೀರು ಬರುತ್ತೆ ಸರ್. ಓ, ಒಳ್ಳೆ ಡಿಸೈನ್ ಸರ್ ಇದು ಅಲ್ವಾ? ಅಂಡ್ ದೀಸ್ ಆಲ್ ಜಾಗ್ವರ್ ಫಿಟ್ಟಿಂಗ್ಸ್ ಸರ್. ಅಂಡ್ ಇಲ್ಲಿ ಬಂದ್ರೆ ಸರ್ ಈ ನೀಶಸ್ ಪ್ರಾವಿಷನ್ ಮಾಡಿದೀವಿ. ಲೈಕ್ ದಟ್ ಇದು ಗ್ರಾನೈಟ್ ಅಲ್ಲಿ ನಿಮಗೆ ಪ್ರಾವಿಷನ್ ಮಾಡಿದೀವಲ್ಲ, ಸಮಥಿಂಗ್ ಏನಾದ್ರು ಇಟ್ಕೊಳ್ಳೋದಕ್ಕೆ ಬಾತ್ರೂಮ್ಸ್ ಅಲ್ಲಿ ನೀಶ್ ತರ ಪ್ಲಾನ್ ಮಾಡ್ಕೊಂಡಿದೀವಿ. ಓಕೆ ಸರ್. ಇದು ಲೆಡ್ಸ್ ವಾಲ್ ಸರ್. ಎಲ್ಲದನ್ನು ವಾಲ್ ಮೌಂಟ್ ಕಮೋಡ್ ಆಗಿರೋದ್ರಿಂದ ಟ್ಯಾಂಕ್ ಕನ್ಸೀಲ್ ಆಗಿರುತ್ತೆ. ಹೌದು. ಇದೆಲ್ಲದು ನಾವು ಗೆಬ್ರಿಟ್ ಯೂಸ್ ಮಾಡೋದು ಸರ್. ಗ್ರೋಹೆ ಅಂಡ್ ಗೆಬ್ರಿಟ್ ಬ್ರ್ಯಾಂಡ್ ಅಲ್ಲಿ ಯೂಸ್ ಮಾಡ್ತೀವಿ. ಅಂದ್ರೆ ದಟ್ ವಿಲ್ ಬಿ ಲಾಂಗ್ ಟೈಮ್ ಡ್ಯೂರಬಲ್ ಬರುತ್ತೆ. ಅಂಡ್ ಈ ಲೆಡ್ಜಸ್ ಟಾಪ್ ವಾಲ್ ಎಲ್ಲದನ್ನು ಗ್ರಾನೈಟ್ ಆಗಿ ಕೊಡ್ತೀವಿ ಸರ್. ಅಂಡ್ ದೀಸ್ ಆಲ್ 2x4 ಟೈಲ್ಸ್ ಸರ್. ಎಲ್ಲ ವರ್ಮೋರಾ ಬ್ರ್ಯಾಂಡ್ ಯೂಸ್ ಮಾಡಿದೀವಿ. ಅಂಡ್ ಪ್ರೀಮಿಯಂ ಆಗಿ ಕಲರ್ಸ್ಗಳು, ಕಾಂಬಿನೇಷನ್ಸ್, ಅಂದ್ರೆ ಈ ಕಲರ್ ಡಿಸೈನ್ ಪ್ಯಾಟರ್ನ್ ಡ್ರಾಯಿಂಗ್ ಅಲ್ಲಿ ಕೊಡ್ತೀವಿ ಸರ್. ಲೈಕ್ ದಟ್ ಈ ವಾಲ್ ಅಲ್ಲಿ ಈ ಕಲರ್ ಹೈಲೈಟ್ ಆಗಬೇಕು, ಇದು ಲೈಟ್ ಕಲರ್ ಬರಬೇಕು ಅನ್ನೋದನ್ನ ಡ್ರಾಯಿಂಗ್ ಎಲ್ಲ ಮೆನ್ಷನ್ ಮಾಡಿ ನಮ್ಮ ಆರ್ಕಿಟೆಕ್ಟ್ ಕೊಡ್ತಾರೆ. ಅಂಡ್ ಇಲ್ಲಿ ಬಂದ್ರೆ ಸರ್ ವಾಶ್ ಬೇಸಿನ್, ಇದು ಜಾಗ್ವರ್. ಅಂಡ್ ಇಲ್ಲಿ ವಾಲ್ ಮೌಂಟ್ ಟ್ಯಾಪ್ ಕೊಟ್ಟಿದ್ದೀವಿ ಸರ್. ಅಂಡ್ ಇಲ್ಲೊಂದು ಯೂನಿಟ್ ಇದೆ. ಸೊ ಏನಾದ್ರು ಐಟಮ್ಸ್ ಇಟ್ಕೊಳ್ಳೋಕೆ? ಎಸ್ ಸರ್, ಅಂದ್ರೆ ಟೇಬಲ್ ಟಾಪ್ ಕೌಂಟರ್ ಇದನ್ನು ಕೊಟ್ಟಿದ್ದೀವಿ ಸರ್. ಈ ಮಾಸ್ಟರ್ ರೂಮ್ಗೂ ಬಾಲ್ಕನಿ ಕೊಟ್ಟಿದ್ದೀರಾ ಸರ್? ಎಸ್ ಸರ್, ಹೌದು. ಇದು ಇಲ್ಲಿ ಓಪನ್ ಮಾಡಿದ್ರೆ ಸಿಂಪಲ್ ಒಂದು ಬಾಲ್ಕನಿ ಇದೆ ಸರ್. ಅಂದ್ರೆ ಇದು UPVC ಡೋರೇ ಕೊಟ್ಟಿದ್ದೀವಿ ಇದಕ್ಕೆ. ನೋಡಿ, ತುಂಬಾ ಚೆನ್ನಾಗಿ ಗಾಳಿ ಬರುತ್ತೆ ಓಪನ್ ಮಾಡಿದ್ರೆ, ಹೈಟ್ ಅಲ್ಲಿ ಇರೋದ್ರಿಂದ. ಹೌದು. ಇಲ್ಲೂ ಟೈಲ್ ಕ್ಲಾಡಿಂಗ್ ಮಾಡ್ಕೊಟ್ಟಿದ್ದೀವಿ ಸರ್. ಅಂದ್ರೆ ಇಲ್ಲಿ ಪ್ಲಂಬಿಂಗ್ ಪೈಪ್ ಆಗೋದಕ್ಕೆಲ್ಲ ಗ್ರಿಲ್ ಮಾಡ್ಕೊಂಡಿದ್ದೀವಿ ಈ ತರ. ಓಕೆ. ಅಂಡ್ ಇಲ್ಲಿ ಟೈಲ್ ಇದೆ ನಿಮಗೆ. ಅಂದ್ರೆ ಇಲ್ಲೂ ಬ್ಯಾಕ್ ಸೈಡ್ ಬಂದಿರೋದೆಲ್ಲ ಟೀಕ್ ವುಡ್ ವಿಂಡೋಸ್ ಇದೆ ಸರ್ ಅಲ್ವಾ? ಅಂದ್ರೆ ಇಲ್ಲಿ 2 ಲೆಂತ್ ವಿಂಡೋ ಬಂದಿದೆ ಅಲ್ಲ? ಎಸ್ ಸರ್, ಲೆಂತ್ ವಿಂಡೋಸ್ ಹಾಕಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಇಲ್ಲೊಂದು ಮತ್ತೆ ಅಲ್ಲೊಂದು ಸರ್. ಅಂಡ್ ಇದು ಫ್ಲೋರ್ ಟು ಸೀಲಿಂಗ್ ವಾರ್ಡ್ರೋಬ್ ಕೊಟ್ಟಿರೋದ್ರಿಂದ ನಿಮ್ಗೆ ಸ್ಟೋರೇಜು ಜಾಸ್ತಿ ಸಿಗುತ್ತೆ. ಅಂಡ್ ಒಳಗಡೆ ಲೈಟಿಂಗ್ ಹೈಟ್ ಅಲ್ಲಿ ಅಲ್ವಾ? ಎಸ್ ಸರ್, ಹೌದು. ಲೈಟಿಂಗ್ ಪರ್ಪೋಸಸ್ಗೆ ಎಲ್ಲದಕ್ಕೂ ಚೆನ್ನಾಗಿ ಬರುತ್ತೆ. ಅಂದ್ರೆ ನಿಮ್ಗೆ ಒಳಗಡೆ ಲೈಟ್ಸ್ ಕೊಡ್ಬೋದು ಸ್ಲೈಡಿಂಗ್ ಇರೋದ್ರಿಂದ. ಆಮೇಲೆ ಓಪನ್ ಮಾಡಿದ್ರೆ ನಿಮ್ಗೆ ಸ್ಪೇಸ್ ಅಕೊಮಡೇಟ್ ಆಗಲ್ಲ. ಇದ್ರ ಜೊತೆ ಡ್ರೆಸ್ಸರ್ ಕೊಟ್ಟಿದ್ದೀವಿ ಇಲ್ಲೇನೆ. ಅಂಡ್ ಅದು ಡಿಸೈನ್ ಪರ್ಟಿಕ್ಯುಲರ್ ಆಗಿ ಮಿರರ್ ಡಿಸೈನ್ ಹಾಗೆ ಬೇಕು ಅಂತ ಕಸ್ಟಮರ್ ಮಾಡಿಸ್ಕೊಂಡಿದ್ದಾರೆ. ಅಂದ್ರೆ ನಿಮ್ಮ ಇಂಟೀರಿಯರ್ ಅಲ್ಲಿ ಎಷ್ಟು ಎಲ್ಲ ಬರುತ್ತೆ? ಇಲ್ಲಿರೋ ಎಲ್ಲ ಐಟಮ್ಸ್ ಬರುತ್ತೆ ಇವನ್ ಇದರಿಂದ? ಕಾಟ್ ಸರ್, ಇನ್ಕ್ಲೂಡಿಂಗ್ ಕಾಟ್. ಇದು ಕಾಟ್ ಬಂದು ಹೈಡ್ರಾಲಿಕ್. ನಿಮ್ ಜಸ್ಟ್ ಲಿಫ್ಟ್ ಮಾಡಿದ್ರೆ ಸ್ಟೋರೇಜ್ ಬಂದ್ಬಿಡುತ್ತೆ. ಸೊ ಇಲ್ಲಿ ಏನು ಕಾಣ್ತಾ ಇದೆ ಇಲ್ಲೆಲ್ಲ ನಿಮ್ಮ ಇಂಟೀರಿಯರ್ ಸೇರಿರೋದಾ ಸರ್ ಇದೆಲ್ಲ? ಎಸ್ ಸರ್, ಹೌದು. ಎಲ್ಲದು ಇಂಟೀರಿಯರ್ಸ್ ನಾವೇ ಮಾಡ್ಕೊಟ್ಟಿರೋದು. ಅಂದ್ರೆ ಕನ್ಸ್ಟ್ರಕ್ಷನ್ ಅಂಡ್ ಇಂಟೀರಿಯರ್ಸ್ ಎರಡೂ ಮಾಡಿದೀವಿ.
ಆ್ಯಂಡ್ ಸ್ಪೆಷಲಿ ಕಸ್ಟಮರ್ ನಿಮಗೆ ಸ್ವಿಚ್ ಪ್ಲೇಟ್ಸ್ ಇದೇ ಥರ ಬೇಕು ಅಂತ ಮಾಡಿಸ್ಕೊಂಡಿರೋದು. ದೀಸ್ ಆಲ್ ಗ್ಲಾಸಿ ಪ್ಲೇಟ್ಸ್ ಬರುತ್ತೆ ಸರ್. ಲಿಶಾ ಬ್ರ್ಯಾಂಡಲ್ಲಿ ಯೂಸ್ ಮಾಡಿದ್ದೀವಿ. ನಿಮಗೆ ಎಲಿಗೆಂಟ್ ಲುಕ್ ಬರುತ್ತೆ. ಆ್ಯಂಡ್ ಇಲ್ಲಿ ಬಂದರೆ ಸರ್ ಇನ್ನೊಂದು ಡಾಟರ್ ಬೆಡ್ರೂಮ್ ಇದೆ. ಇಲ್ಲೂ ಸೇಮ್ ಡೋರ್ಸು ಮತ್ತು ವಿಂಡೋ ಇದು ಫ್ರೇಮ್ಸ್ ಎಲ್ಲ ಯೂಸ್ ಮಾಡಿದ್ದೀವಿ. ಇಲ್ಲೂ ದಿಸ್ ಈಸ್ ಆಲ್ಸೋ ಸರ್ ಮೆಜರ್ಮೆಂಟ್ ನಿಮ್ಗೆ ಆಲ್ಮೋಸ್ಟ್ 14/12 ಮೆಜರ್ಮೆಂಟ್ ಇದೆ. ಇಲ್ಲೂ ಫ್ಲೋರ್ ಟು ಸೀಲಿಂಗ್ ವಾರ್ಡ್ರೋಬ್ ಯೂಸ್ ಮಾಡಿದ್ದೀವಿ. ಟೀಕ್ ಡೋರ್ ವಿಂಡೋ ಇದೆ. ಆ್ಯಂಡ್ ಇಲ್ಲೊಂದು ಸ್ಟಡಿ ಯೂನಿಟ್ ಕೊಟ್ಟಿದ್ದೀವಿ. ಸೈಡ್ ಟೇಬಲ್ ಇದೆ. ಆ್ಯಂಡ್ ಹೈಲೈಟ್ ವಾಲ್ ಪೇಪರ್ ಆ್ಯಂಡ್ ಲ್ಯಾಮಿನೇಟ್ ಪ್ಯಾಟರ್ನ್ಗಳು ಮ್ಯಾಚ್ ಮಾಡಿದ್ದೀವಿ. ಆ್ಯಂಡ್ ಹೆಡ್ ಬೋರ್ಡ್, ಕಾಟ್ ಎಲ್ಲ ನಾವು ಟೋಟಲ್ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ ಸರ್. ಅಂದರೆ ಟರ್ನ್ ಕೀ ಪ್ರಾಜೆಕ್ಟ್ಸ್ ಅಂತ ತಗೊಂಡಾಗ ಕನ್ಸ್ಟ್ರಕ್ಷನ್ ಕಮ್ ಇಂಟೀರಿಯರ್ಸ್ ಅದೇ ಥರ ಮಾಡ್ಕೊಡ್ತೀವಿ. ಸೊ ಇಲ್ಲೂ ಕೂಡ ಫ್ಲೋರ್ ಟು ಫ್ಲೋರ್ ಟು ಸೀಲಿಂಗ್ ವಾರ್ಡ್ರೋಬ್ ಇದನ್ನು. ಅಂದರೆ ಇದೆಲ್ಲದು ಲೆಕರ್ಡ್ ಗ್ಲಾಸ್ ಸರ್. ಇದು ಲೆಕರ್ಡ್ ಗ್ಲಾಸ್ ವಿತ್ ಅಲ್ಯೂಮಿನಿಯಂ ಪ್ರೊಫೈಲ್ ಬರುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಲುಕ್ ವೈಸ್ ಸರ್ ಇದು. ಆ್ಯಂಡ್ ಇಲ್ಲಿ ಬಂದರೆ ಒಂದು ಡ್ರೆಸ್ಸರ್ ಯೂನಿಟ್ಸ್, ಅಂದರೆ ವಾಕಿನ್ ಕಾನ್ಸೆಪ್ಟಲ್ಲಿ ಮಾಡಿದ್ದು. ಸ್ಪೇಸ್ ಕಡಿಮೆ ಇರೋದ್ರಿಂದ ಟೋಟಲ್ ಆಗಿ ಡ್ರೆಸ್ಸರ್ ಥರ ಯೂಸ್ ಮಾಡಿದ್ದೀವಿ. ಆ್ಯಂಡ್ ಹೇಗೆ ಇಲ್ಲೊಂದು ಅಟ್ಯಾಚ್ ಟಾಯ್ಲೆಟ್ ಇದೆ. ಇಲ್ಲೂ ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ಸ್ ಇದೆ. ಇಲ್ಲಿ ಟೈಲ್ ಪ್ಯಾಟರ್ನ್ ಚೇಂಜ್ ಇದೆ. ನಿಮ್ಗೆ ತುಂಬ ಗ್ರ್ಯಾಂಡಿಯರ್ ಲುಕ್ ಕೊಡುತ್ತೆ ಒಳಗಡೆ ಎಂಟ್ರಿ. ಅಂದರೆ ಲೈಟಿಂಗ್ಸು, ವೆಂಟಿಲೇಟರ್ಸ್ ಬಿಗ್ ಮೆಜರ್ಮೆಂಟಲ್ಲಿ ಕೊಟ್ಟಿದ್ದೀವಿ. ಆ್ಯಂಡ್ ಎಲ್ಲದು ಕೌಂಟರ್ ಟಾಪ್ ಇದೆ. ಇಲ್ಲೂ ನೀಶ್ ಇದೆ. ಆ್ಯಂಡ್ ಹಾಲ್ ಆರ್ ಜಾಗ್ವಾರ್ ಆ್ಯಂಡ್ ವಾಲ್ ಮೌಂಟ್ ಫಿಟ್ಟಿಂಗ್ಸೇ ಇದೆ ಸರ್. ಸರ್ ಇಲ್ಲೊಂದು ಮಲ್ಟಿಪರ್ಪೋಸ್ ರೂಮ್ ಅಂತ ಮಾಡಿದ್ದೀವಿ. ಮಲ್ಟಿಪರ್ಪೋಸ್ ಅಂದರೆ ಜಸ್ಟ್ ಹೋಮ್ ಥಿಯೇಟರ್ ಥರನಾದರೂ ಯೂಸ್ ಮಾಡ್ಬೋದು. ಅದಕ್ಕೂ ಆಪ್ಷನ್ ಕೊಟ್ಟಿದ್ದೀವಿ. ಅದರ್ವೈಸ್ ಇನ್ ಫ್ಯೂಚರ್ ಅವ್ರೇನಾದರೂ ಬೇರೆ ಜಿಮ್ ಥರನಾದರೂ ಯೂಸ್ ಮಾಡ್ಬೋದು. ಇದಕ್ಕೂ ಅಟ್ಯಾಚ್ ಟಾಯ್ಲೆಟ್ ಇದೆ ಸರ್. ಅಂದರೆ ಇದು ಬಿಗ್ಗರ್ ಮೆಜರ್ಮೆಂಟ್ ಇದೆ. ಆಲ್ಮೋಸ್ಟ್ ನಮಗೆ 16/16 ಆ ಥರ ಮೆಜರ್ಮೆಂಟ್ ಇದೆ. ಈಸಿಲಿ ಹೋಮ್ ಥಿಯೇಟರ್ ಕಾನ್ಸೆಪ್ಟ್ ಮಾಡ್ಕೋಬೋದು ಇಲ್ಲಿ. ಅಂಡ್ ಇಲ್ಲಿ UPVC ವಿಂಡೋ ಕೊಟ್ಟಿದ್ದೀವಿ ಸರ್. ಇದು ಬ್ಯಾಕ್ ಸೈಡ್ ಬರ್ತಿರೋದ್ರಿಂದ ವಿತ್ ಸೇಫ್ಟಿ ಗ್ರಿಲ್ ಅಂಡ್ UPVC ವಿಂಡೋ ಕೊಟ್ಟಿದ್ದೀವಿ. ಅಗೇನ್ ಇದು 2.5 ಟ್ರ್ಯಾಕೆ ಬರುತ್ತೆ. ಅಂದರೆ ಮಸ್ಕಿಟೋ ಮೆಶ್ ಬರುತ್ತೆ. ಅಂಡ್ ಟೋಟಲ್ ಪೇಂಟ್ ಎಲ್ಲ ಯೂಸ್ ಮಾಡಿರೋದು ಏಷ್ಯನ್ ಪೇಂಟ್ ಸರ್. ಪ್ರೀಮಿಯಂ ಎಮಲ್ಷನ್ ಏಷ್ಯನ್ ಪೇಂಟ್ ಇದೆ. ಔಟ್ ಸೈಡ್ ಎಲ್ಲ ಅಪೆಕ್ಸ್ ಅಲ್ಟಿಮಾ ಯೂಸ್ ಮಾಡಿದ್ದೀವಿ. ಅಂಡ್ ಇಲ್ಲಿ ಎಂಟ್ರಿ ಆದರೆ ಸರ್ ಅಗೇನ್ ಇಲ್ಲೂ ಸೇಮ್ ಡೋರ್ ಯೂಸ್ ಮಾಡಿದ್ದೀವಿ ನೋಡಿ ಸರ್. ಇಲ್ಲಿ ಬಂದರೆ ಡಿಸೈನ್ ಮತ್ತೆ ಚೇಂಜ್ ಮಾಡಿದಾರಲ್ಲ ಸರ್? ಎಸ್ ಸರ್. ಅಗೇನ್ ಈ ಬಾತ್ರೂಮ್ಗೆ ಟೈಲ್ಸ್ ಪ್ಯಾಟರ್ನ್ ಚೇಂಜ್ ಮಾಡಿದ್ದೀವಿ. ಅಂದರೆ ಸರ್ ಒಬ್ಬರು ಇಂಜಿನಿಯರ್ ಅಥವಾ ಆರ್ಕಿಟೆಕ್ಟ್ ವರ್ಕ್ ಮಾಡಿದಾಗ ಹೇಗೆ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅನ್ನೋದು ಗೊತ್ತಿರುತ್ತೆ. ಹೌದು. ಇಫ್ ಯಾರೋ ಒಬ್ಬ ಮೇಸ್ತ್ರಿನ ಕರ್ಕೊಂಡ್ಬಂದು ಟೈಲ್ಸ್ ಹಾಕ್ಸಕ್ಕೆ ಹೋದ್ರೂ ಅವ್ರದ್ದು ಯಾವ್ದೋ ಥಿಂಕಲ್ ಮಾಡ್ತಾ ಇರ್ತಾರೆ. ಇದಾದ್ರೆ ಕಸ್ಟಮರ್ಗೂ ಐಡಿಯಾಸ್ ಇರಲ್ಲ. ಆ ಐಡಿಯಾಸ್ನೆಲ್ಲ ನಾವು ಕೊಟ್ಟು ನಿಮ್ಗೆ ವರ್ಕ್ ಮಾಡ್ಕೊಡ್ತೀವಿ ಸರ್. 3rd ಫ್ಲೋರು ಇದೆಯಾ ಸರ್? ಒಂದು ರೂಮ್ ಮಾಡ್ಕೊಟ್ಟಿದ್ದೀವಿ. ಅಂದರೆ ಜಸ್ಟ್ ಸ್ಟೋರೇಜ್ ರೂಮ್. ಅದಕ್ಕೂ ಅಟ್ಯಾಚ್ ಟಾಯ್ಲೆಟ್ ಇದೆ ಸಿಂಪಲ್ ಆಗಿ. ಅಗೇನ್ ಇದು ಸ್ಟೇರ್ ಕೇಸ್ ಸೇಮ್ ಕಂಟಿನ್ಯೂ ಆಗ್ತಿದೆ. ಅಂಡ್ ಇಲ್ಲೊಂದು ಲ್ಯಾಂಡಿಂಗ್ ಅಲ್ಲಿ ವಿಂಡೋ ಬರುತ್ತೆ. ಅಂಡ್ ಇದು ಡಬಲ್ ಹೈಟ್ ಇರೋದ್ರಿಂದ ಪೇಂಟ್ ಪ್ಯಾಟರ್ನ್ ಒಂದು ಸ್ವಲ್ಪ ಚೇಂಜ್ ಮಾಡಿದ್ದೀವಿ. ಅಂಡ್ ಇಲ್ಲೂ ಒಂದು ಸ್ಕೈಲೈಟ್ ಕೊಟ್ಟಿದ್ದೀವಿ ಸರ್. ಅಂದರೆ 2 ಸ್ಕೈಲೈಟ್ ಇದೆ ಸರ್ ಟೋಟಲ್? ಎಸ್ ಸರ್. ಹೌದು. ಸ್ಟೇರ್ ಕೇಸ್ಗೆ ಒಂದಿದೆ, ಲಿವಿಂಗ್ ಅಲ್ಲಿ ಒಂದಿದೆ. ಅಂದ್ರೆ ಇಲ್ಲೂ ಯಾವಾಗಲೂ ಬೆಳಕಿರುತ್ತೆ ನಿಮಗೆ. ಅದು CNC ಕಟ್ ಮಾಡಿರೋ ಗ್ರಿಲ್ ಹಾಕಿ ಅದ್ರ ಮೇಲ್ಗಡೆ ಗ್ಲಾಸ್ ಹಾಕಿದ್ದೀವಿ ಸರ್. ಇಲ್ಲೊಂದು ಹ್ಯಾಂಗಿಂಗ್ ಲೈಟ್ ಕೊಟ್ಟಿದ್ದೀವಿ. ಅಂಡ್ ಆಲ್ ರೌಂಡ್ ಲೈಟ್ಸ್ ಇದೆ. ಹೇಗೇನು ಅಪ್ ಟು ಟೆರೇಸ್ ವರೆಗೂ SS ವಿತ್ ಗ್ಲಾಸೇ ಇದೆ. ಅಂಡ್ ಇಲ್ಲಿ ಸರ್ ಹಾರ್ಡ್ವುಡ್ ಡೋರ್ ಕೊಡ್ತೀವಿ. ಯಾಕೆಂದ್ರೆ ಇದು ಮಳೆಗೆ ಮತ್ತೆ ಗಾಳಿಗೆ ಹಾಳಾಗಬಾರ್ದು ಅಂತ ಹಾರ್ಡ್ವುಡ್ ಡೋರ್ ಕೊಟ್ಟಿದ್ದೀವಿ ಇಲ್ಲಿ. ನಾರ್ಮಲ್ ಲ್ಯಾಮಿನೇಟ್ ಡೋರ್ ಏನಾಗುತ್ತೆ ಮಳೆ ಗಾಳಿಗೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದರಿಂದ ಮೇಜರ್ಲಿ ಟೆರೇಸಲ್ಲೆಲ್ಲ ಹಾರ್ಡ್ವುಡ್ ಡೋರ್ ಯೂಸ್ ಮಾಡೋಕ್ಕೆ ಸಜೆಸ್ಟ್ ಮಾಡ್ತೀವಿ. ಸೊ ಇಲ್ಲಿ ಬಂದು ಏನೆಲ್ಲ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀರಿ ಸರ್ ಈ ಜನರಲ್? ಸರ್ ಇಲ್ಲೊಂದು ಸ್ಮಾಲ್ ಬೆಡ್ ರೂಮ್ ಇದೆ. ರೂಮ್ ವಿತ್ ಅಟ್ಯಾಚ್ ಟಾಯ್ಲೆಟ್ ಇದೆ. ಸಿಂಪಲ್ ರೂಮ್ ಥರ. ಅಗೇನ್ ಅಲ್ಲಿ ಟ್ಯಾಂಕ್ ಕೊಟ್ಟಿದ್ದೀವಿ ಸರ್ ಸೋಲಾರ್ಗೆ. ಎಲ್ಲ ಆಶೀರ್ವಾದ್ ಟ್ಯಾಂಕ್ ಯೂಸ್ ಮಾಡಿದ್ದೀವಿ. ಅದ್ರ ಕೆಳಗಡೆ ನಿಮಗೆ 2000 ಲೀಟ್ರು ಸಪ್ರೇಟ್ ಇದೆ. ಅಂದರೆ ಪ್ಲಾಟ್ಫಾರ್ಮ್ ಮಾಡಿಟ್ಟಿದ್ದೀವಿ. ಒಂದು ಲ್ಯಾಡರ್ ಕೊಟ್ಟಿದ್ದೀವಿ ಸರ್. ಅಗೇನ್ ಇಲ್ಲಿ ಬಟ್ಟೆ ಒಗೆಯೋದಕ್ಕೆಲ್ಲದಕ್ಕೂ ಪ್ರಾವಿಷನ್ ಮಾಡಿಕೊಟ್ಟಿದ್ದೀವಿ. ಮತ್ತು ಇಫ್ ಬಟ್ಟೆ ಹಾರ ಹಾಕೋದಕ್ಕೆ. ಆ್ಯಂಡ್ ನೆಕ್ಸ್ಟ್ ಬಂದರೆ ಸರ್ ಇಲ್ಲಿ ನಾವೇನು ಸ್ಕೈಲೈಟ್ ನೋಡ್ತಾ ಇದೀವಲ್ಲ ಲಿವಿಂಗಲ್ಲಿ, ಇದು ನಿಮ್ಗೆ 12 mm ಟಫನ್ ಗ್ಲಾಸ್ ಹಾಕಿರ್ತೀವಿ ಸರ್. ಈ ಥಿಕ್ನೆಸ್ ನಿಮಗೆ 12 mm ಇರುತ್ತೆ. ಫರ್ಮಾಗಿ ಫಿಕ್ಸ್ ಆಗಿರುತ್ತೆ ಸರ್. ನಿಮ್ಗೆ ಇಲ್ಲಿ ಲಿವಿಂಗ್ ಏರಿಯಾ ಕಾಣುತ್ತೆ. ಆ್ಯಂಡ್ ಇಲ್ಲಿ ಸೀಟಿಂಗಿಗೆ ಪ್ರಾವಿಷನ್ ಕೊಟ್ಟಿದ್ದೀವಿ. ಓ, ಈ ಥರ ಏನಾದರೂ ಈವ್ನಿಂಗ್ ಏನು ಈವ್ನಿಂಗ್ ಪಾರ್ಟೀಸ್ಗೆ ಏನಾದರೂ ಫ್ಯಾಮಿಲಿ ಮೆಂಬರ್ಸ್ ಬೇಕು ಅಂದಾಗ ಫ್ಯೂಚರಲ್ಲಿ ಬೇಕಾದ್ರೆ ನೀವು ಮ್ಯಾಂಗ್ಳೂರ್ ಟೈಲ್ಸ್ ಬೇಕಾದರೂ ಹಾಕೋಬೋದು ಇಲ್ಲಿಗೆ. ಹೌದು. ಇಫ್ ಕವರ್ಡ್ ಬೇಕು ಅಂದರೆ. ಆ್ಯಂಡ್ ನಿಮ್ಗೆ ಒಂದು ಸಿಟ್ಔಟ್ ಥರ, ಫ್ಯಾಮಿಲಿ ಸಿಟ್ಔಟ್ ಥರ ಆಗುತ್ತೆ ಸರ್. ಏನಿ ಸ್ಮಾಲ್ ಪಾರ್ಟೀಸ್ ಮಾಡಿದ್ರೆ ಇಲ್ಲೇ ಮಾಡ್ಕೋಬಹುದು. ಅಂದ್ರೆ ವಿಶಾಲವಾಗಿದೆ ಟಾಪಲ್ಲಿ. ಎಸ್ ಸರ್. ಅಂದ್ರೆ ಇಲ್ಲೆಲ್ಲ ಸ್ಕ್ರೀಡ್ ಕಾಂಕ್ರೀಟೇ ಮಾಡಿದ್ವಿ ಸರ್. ಓಕೆ ಸರ್. ಟೆರೇಸ್ ಎಲ್ಲದು ಸ್ಕ್ರೀಡ್ ಕಾಂಕ್ರೀಟೇ ಇದೆ. ಅಂದ್ರೆ ಮಾರ್ಟರ್ ಫಿನಿಶ್ ಮಾಡಿ ಕಾಂಕ್ರೀಟ್, ಸ್ಮಾಲ್ ಕಾಂಕ್ರೀಟ್ ಮಾಡಿರ್ತೀವಿ. ಓಕೆ ಸರ್. ಅಂದ್ರೆ 10 mm ಜಲ್ಲಿಲಿ ಲೆವೆಲ್ ಅಂಡುಲೇಷನ್ಸ್ಗೆಲ್ಲ ಅದು ಕಾಂಕ್ರೀಟ್ ಹಾಕೊಂಡಿರ್ತೀವಿ. ಇಫ್ ಯು ವಾಂಟ್ ಕಸ್ಟಮರ್ ಏನಾದ್ರು ಬೇಕು ಅಂದ್ರೆ ಟೈಲ್ಸ್ ಹಾಕೊಡ್ತೀವಿ ಕಸ್ಟಮರ್ ರಿಕ್ವೈರ್ಮೆಂಟ್ ಮೇಲೆ. ಓಕೆ ಸರ್. ಅಂದ್ರೆ ನಾರ್ಮಲಿ ಟೈಲ್ಸ್ ಎಲ್ಲದನ್ನು ಪ್ಯಾಕೇಜ್ ವರ್ತ್ ಆಗಿರುತ್ತೆ. ಆ ಪ್ಯಾಕೇಜ್ ಅಲ್ಲೇ ನೀವು ಏನಾದ್ರು ಇಲ್ಲ ನಂಗೆ ಟೈಲ್ಸ್ ಬೇಕು ಅಂದ್ರೆ ಅದನ್ನು ಸೇರಿಸಿ ನಾವು ಕೊಡ್ತೀವಿ ಸರ್. ಸರ್ ಕನ್ಸ್ಟ್ರಕ್ಷನ್ ಪ್ಲಸ್ ಇಂಟೀರಿಯರ್ ಮಾಡಿಕೊಟ್ರಿ. ಈ ಮನೆ ನೋಡಿದ್ವಿ, ಬ್ಯೂಟಿಫುಲ್ ಆಗಿ ಬಂದಿದೆ. ಸೊ ಜನರಲ್ ಆಗಿ ಬೇಸಿಕ್ ಇನ್ಫಾರ್ಮೇಶನ್ ಅಂದ್ರೆ, ಸೊ ಇದು ಬಂದು ಯಾವ ಪ್ಯಾಕೇಜ್ ಅಲ್ಲಿ ಮಾಡಿದ್ರಿ ಸರ್? ಸರ್ ಇದು ಪ್ರೀಮಿಯಂ ಪ್ಯಾಕೇಜ್ ಅಲ್ಲಿ ಮಾಡಿರೋದು. ಪ್ರೀಮಿಯಂ ಪ್ಯಾಕೇಜ್ ಅಲ್ಲಿ ಅಂದಾಗ ಇಂಟೀರಿಯರ್ಸ್ ಇನ್ಕ್ಲೂಡ್ ಆಗಿರಲ್ಲ. ಲೈಕ್ ದಟ್ ಟರ್ನ್ ಕೀ ಇಂದ ತಗೊಂಡಾಗ ಒಂದು ಪ್ರಾಜೆಕ್ಟ್ ಅಪ್ರಾಕ್ಸಿಮೇಟ್ ಕೊಟೇಶನ್ ಕೊಟ್ಟಿರ್ತೀವಿ. ನಾವೇ ಪ್ಲಾನ್ ಮಾಡಿರೋದ್ರಿಂದ ಎಷ್ಟಾಗುತ್ತೆ ಅನ್ನೋದು. ಅಂದರೆ ಇದು ಟರ್ನ್ ಕೀಯಲ್ಲೇ ಮಾಡಿರೋದು ಸರ್. ಪ್ಯಾಕೇಜ್ ವಿಲ್ ಬಿ ಕನ್ಸ್ಟ್ರಕ್ಷನ್ ಪ್ಯಾಕೇಜ್, ಪ್ರೀಮಿಯಂ ಪ್ಯಾಕೇಜ್ ಇದೆ ಇದು.
ನಿಮ್ಮಲ್ಲಿ ಯಾವೆಲ್ಲ ಎಷ್ಟೆಲ್ಲ ಪ್ಯಾಕೇಜ್ ಇದೆ ಸರ್ ಹಂಗಂದ್ರೆ? ಸರ್ ನಮ್ಮದು ನಿಯರ್ಲಿ ಕಮರ್ಷಿಯಲ್ಸ್ ಎಲ್ಲ ಸೇರಿಸಿದ್ರೆ ಅಪ್ ಟು 5 ಪ್ಯಾಕೇಜಸ್ ಇದೆ. ಕಮರ್ಷಿಯಲ್ ಸ್ಟಾರ್ಟ್ ಫ್ರಮ್ 1500 rupees ಪರ್ ಸ್ಕ್ವೇರ್ ಫೀಟ್ ಇದೆ. ರೆಸಿಡೆನ್ಷಿಯಲ್ ಸ್ಟಾರ್ಟ್ ಫ್ರಮ್ 1850 rupees ಪರ್ ಸ್ಕ್ವೇರ್ ಫೀಟ್ ಇದೆ. ಅಂದರೆ 1850, 2000, 2200, 2500 ಈ ಥರ ಪ್ಯಾಕೇಜಸ್ ವೇರಿ ಆಗ್ತಾ ಇರುತ್ತೆ ಸರ್ ಮೆಟೀರಿಯಲ್ ವೈಸ್. ಸೊ ಇದು ಬಂದು ಪ್ಯಾಕೇಜ್ ಬಂದು ಎಷ್ಟು ರೇಟ್ ಸರ್ ಇದು? ಸರ್ ಇದು 2000 rupees ಪರ್ ಸ್ಕ್ವೇರ್ ಫೀಟು. 2000 rupees. ಹಾಂ ಎಸ್, ಅಂದರೆ ರೆಡ್ ಬ್ರಿಕ್ ಕನ್ಸ್ಟ್ರಕ್ಷನ್ನೇ ಬೇಕು ಅಂತ ಮಾಡಿಸ್ಕೊಂಡಿದ್ದಾರೆ. ಇದು ಟೋಟಲ್ ಆಗಿ ಬ್ರಿಕ್ ಕನ್ಸ್ಟ್ರಕ್ಷನ್ ಆಗಿದೆ ಸರ್ ಬಿಲ್ಡಿಂಗು. ಓಕೆ ಸರ್. ಆ್ಯಂಡ್ ಸಮ್ ಮೆಟೀರಿಯಲ್ಸ್ ಎಲ್ಲ ಕಸ್ಟಮರ್ ಓರಿಯೆಂಟೆಡ್ ಆಗಿ ಇದೇ ಬೇಕು ಅಂತ ಸೆಲೆಕ್ಟ್ ಮಾಡಿ ಮಾಡಿಸ್ಕೊಂಡಿದ್ದಾರೆ. ಸೊ ಈಗ ಪ್ರೀಮಿಯಂ ಪ್ಯಾಕೇಜ್ ಅಂದರೆ ಇಷ್ಟು ಎಲಿಗೆಂಟ್ ಬ್ಯೂಟಿಫುಲ್ ಆಗಿ ಬರುತ್ತೆ ನಮಗೆ ಜನರಲ್ ಆಗಿ ಆ ಪ್ಯಾಕೇಜ್ ತಗೊಂಡ್ರೆ? ಡೆಫಿನೆಟ್ಲಿ ಮಾಡ್ಕೊಡ್ತೀವಿ ಸರ್. ನಮ್ಮದು ಅರ್ಬನ್ ಲೈನ್ ಪ್ರಾಜೆಕ್ಟ್ಸ್ ಆ್ಯಂಡ್ ವಿವಾ ಡಿಸೈನ್ಸ್ ಅನ್ನೋದು ಎರಡೂ ನಮ್ಮದು ಎಕ್ಸ್ಪೀರಿಯನ್ಸ್ ಸೆಂಟರ್ ಇದೆ. ಇಂಟೀರಿಯರ್ ಎಕ್ಸ್ಪೀರಿಯನ್ಸ್ ಸೆಂಟರ್ ಇನ್ನು RR ನಗರದಲ್ಲಿದೆ ಮತ್ತು ಯಲಹಂಕ ಕೋಗಿಲು ಕ್ರಾಸಲ್ಲಿದೆ. ನಮ್ಮದು ಎರಡೂ ಕಡೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂದರೆ ನಮಗೆ ಒಂದು ಟೆಕ್ನಿಕಲ್ ಮೀಟಿಂಗ್ ಕೊಡಿ ಸರ್. ನಿಮ್ಮದು ಏನು ರಿಕ್ವೈರ್ಮೆಂಟ್ ಇದೆ ಕಸ್ಟಮರ್ದು ಆ್ಯಂಡ್ ಅವ್ರಿಗೆ ಏನು ಮೆಟೀರಿಯಲ್ ಬೇಕು, ಅಂದರೆ ಪ್ಯಾಕೇಜ್ ಅನ್ನೋದು ಹೊರತುಪಡಿಸಿ ಕಸ್ಟಮೈಸೇಷನ್ ಅನ್ನೋದು ಮಾಡ್ತೀವಿ ನಾವು. ಲೈಕ್ ದಟ್ ಕಸ್ಟಮರ್ ರಿಕ್ವೈರ್ಮೆಂಟ್ ಏನಿದೆ. ನಾರ್ಮಲಿ ಒಂದು ಪ್ಯಾಕೇಜ್ ಅಂದರೆ ನಾವು ಕೊಟ್ಟಿರೋದೇ ನೀವು ತೊಗೋಬೇಕು ಅಂತ ಏನಿಲ್ಲ. ನಿಮ್ಮ ಥಾಟ್ಸೇ ಬೇರೆ ಇರುತ್ತೆ, ನಿಮ್ಮ ಡ್ರೀಮ್ ಹೋಮೇ ಬೇರೆ ಇರುತ್ತೆ. ಆ ಕಸ್ಟಮೈಸೇಷನ್ಗೆ ವರ್ಕ್ ಮಾಡಿ ನಾವು ಪ್ಯಾಕೇಜಸ್ಸು ಕೊಡ್ತೀವಿ. ಫಸ್ಟು ನೀವು ಒಂದ್ಸಲ ನಮಗೆ ಆನ್ ಬೋರ್ಡಿಂಗ್ ಆದಮೇಲೆ ನಮ್ಮ ಆರ್ಕಿಟೆಕ್ಟ್ನ ನಿಮ್ಗೆ ಅಸೈನ್ ಮಾಡ್ತೀವಿ ಒಬ್ಬರನ್ನ. ಅವರು ಒಂದು ಪ್ಲಾನಿಂಗ್ ಮಾಡಿ ಅದನ್ನು ನಂಬರ್ ಆಫ್ ಚೇಂಜಸ್ ಏನಾದರೂ ಬೇಕು ಅಂದರೆ ಮಾಡಿಕೊಟ್ಟು ಆಫ್ಟರ್ ದ ಸ್ಟ್ರಕ್ಚರಲ್ ಡಿಸೈನ್ ಮಾಡಿ ಆ್ಯಂಡ್ ಸಾಯಿಲ್ ಟೆಸ್ಟಿಂಗ್ ಎಲ್ಲ ಮಾಡ್ತೀವಿ ಸೈಟಲ್ಲಿ. ಆ್ಯಂಡ್ ಇದೆಲ್ಲ ಆದಮೇಲೆ ಫ್ರಂಟ್ ಎಲಿವೇಷನ್ 3D ಎಲಿವೇಷನ್ ಕೊಡ್ತೀವಿ. ಆಫ್ಟರ್ ದಟ್ ನಾವು ಅಗ್ರಿಮೆಂಟ್ ಮಾಡ್ಕೋತೀವಿ. ಸೊ ಈಗ ಬಂದು ನೀವು ಯಾವ ಸಿಟಿಗಳೆಲ್ಲ ಸರ್ವಿಸ್ ಕೊಡ್ತಾ ಇದ್ದೀರಿ ಸರ್ ಈ ಕನ್ಸ್ಟ್ರಕ್ಷನ್? ಸರ್ ಬೆಂಗಳೂರು, ತುಮಕೂರು, ಮೈಸೂರು ಈ 3 ಸಿಟಿಲಿ ಮಾಡ್ತಾ ಇದ್ದೀವಿ ಸರ್ ಪ್ರೆಸೆಂಟ್ಲಿ. ಬೆಂಗಳೂರು ಟೋಟಲ್ ಬೆಂಗಳೂರು, ತುಮಕೂರು ಆ್ಯಂಡ್ ಮೈಸೂರು. ತುಮಕೂರಲ್ಲೂ ಸ್ಟಾರ್ಟ್ ಆಗಿದೆ ಸರ್. ದೊಡ್ಡಬಳ್ಳಾಪುರನೂ ಮಾಡ್ತಾ ಇದ್ದೀವಿ. ಇಂಟೀರಿಯರ್ಸ್ ಆಲ್ ಓವರ್ ಕರ್ನಾಟಕ ಮಾಡ್ತಾ ಇದ್ದೀವಿ ಸರ್. ಥ್ಯಾಂಕ್ ಯು ಸೊ ಮಚ್ ಸರ್. ನಾನು ತುಂಬ ರಿಸರ್ಚ್ ಮಾಡ್ತಾ ಇದ್ದೆ. ಪ್ರಾಬಬಲಿ ಒಂದು 6 months ರಿಸರ್ಚ್ ಮಾಡಿದ್ದೀವಿ. 6 months ರಿಸರ್ಚ್ ಮಾಡಿ ಯೂಟ್ಯೂಬಲ್ಲಿ ಇವತ್ತು ಯಾವುದೆಲ್ಲ ಪ್ರೀಮಿಯಂ ಬ್ರ್ಯಾಂಡ್ಸ್ ನೋಡ್ತಾರೆ, ನಾನು ಮೆನ್ಷನ್ ಮಾಡಲ್ಲ, ಬಟ್ ಸ್ಟಿಲ್ ಯಾವುದೆಲ್ಲ ಪ್ರೀಮಿಯಂ ಅಂತ ಬ್ರ್ಯಾಂಡ್ಸ್ ನೋಡ್ತಾರೆ, ಮೋಸ್ಟ್ ಆಫ್ ಆಲ್ ಎಲ್ಲದಕ್ಕೂ ಅಪ್ರೋಚ್ ಮಾಡಿದ್ವಿ. ಅಪ್ರೋಚ್ ಮಾಡಿ ಕಾಂಪಿಟೇಟಿವ್ ಆಗಿ ಮತ್ತೆ ಕ್ವಾಲಿಟಿ ವೈಸ್ ಎಲ್ಲ ನೋಡಿದಾಗ ಫಸ್ಟ್ ಆಫ್ ಆಲ್ ನಾವು ಹೋಗೋದೇ ಫಸ್ಟ್ 1 meeting 2 meeting ಹೋಗ್ತೀವಿ. ಹೌದು, ಮನುಷ್ಯ ಅರ್ಥ ಆಗಲ್ಲ, ಕೆಲಸ ಅರ್ಥ ಆಗಲ್ಲ. ಬಿಕಾಸ್ ಎಲ್ರಿಗೂ ಅದು ಹೊಸ ಕೆಲಸನೇ, ಮತ್ತೆ ಅವರು ಹೊಸದಾಗೆ ಇರ್ತಾರೆ. ಸೊ ನಾವು ನೋಡಿದ್ದೇನು ಅಂತ ಹೇಳಿದ್ರೆ ಅವ್ರದ್ದು 1-2 ಪ್ರಾಜೆಕ್ಟ್ಸ್ ನೋಡಿದ್ವಿ. ಅಲ್ಲಿ ಎಕ್ಸಿಕ್ಯೂಷನ್ ಆಗೋದನ್ನ ನಾವು ಲೈವ್ ಆಗಿ ನೋಡಿದ್ವಿ. ಅದೊಂದು ಇಷ್ಟ ಆಯ್ತು ನಮಗೆ. ಮತ್ತೆ ಅವ್ರದ್ದು ಕೊಟೇಶನ್ ನೀವು 5 ಕೊಟೇಶನ್ ಇಟ್ಕೊಂಡು ಇವ್ರ ಕೊಟೇಶನ್ ಇಟ್ಕೊಂಡ್ರೆ ಅದು ಸ್ವಲ್ಪ ಔಟ್ಸ್ಟ್ಯಾಂಡಿಂಗ್ ಆಗಿ ನಿಲ್ಲುತ್ತೆ ನಿಮಗೆ. ಕೆಲವೊಂದು ಆಡ್ ಆನ್ಸ್ ಇದೆ, ಜಸ್ಟ್ ಆಡ್ ಆನ್ ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನೊಂದ್ರಲ್ಲಿ ಕ್ವಾಲಿಟಿ ಕಮ್ಮಿ ಮಾಡ್ತಾರೆ ಅಂತಲ್ಲ. ಸೊ ಅದನ್ನೆಲ್ಲ ಇಟ್ಕೊಂಡು ನಾನು ಒಂದು ಎಕ್ಸೆಲ್ ಅಲ್ಲಿ ಹಾಕೊಂಡು ಎಲ್ಲ ಪೂರ್ತಿ ನೋಡಿದೆ. ಯಾವ ಬ್ರ್ಯಾಂಡ್ಸ್ ಯೂಸ್ ಮಾಡ್ತಾರೆ, ಏನ್ ಬಡ್ಜೆಟ್ ಕೊಡ್ತಾರೆ, ಎಷ್ಟು ಚದರ ಮಾಡಿದ್ರೆ ಏನಾಗ್ಬೋದು ಅಂತೆಲ್ಲ ಅದೆಲ್ಲ ನೋಡಿದಾಗ ನನಗೆ ಅಪ್ಪರ್ ಹ್ಯಾಂಡ್ ಅನ್ಸಿದ್ದು ಇವ್ರದೇ. ಸೊ ಹಂಗಾಗಿ ಇವ್ರನ್ನ ಸೆಲೆಕ್ಟ್ ಮಾಡಿದ್ವಿ. ಸುಮಾರು ಜನದ ಹತ್ರ ಫೇಸ್ ಟು ಫೇಸ್ ಫಸ್ಟ್ ಮೀಟಿಂಗ್ ತಗೊಂಡಾಗ ಸರ್ ನಮ್ದು ಇದು ಆದರೆ ಮಾಡ್ಕೊಳ್ಳಿ ಅನ್ನೋ ಥರ ಮಾತಿತ್ತು. ಬಟ್ ಇಲ್ಲಿ ಮಾಡಿಕೊಡೋಣ ಅನ್ನೋ ಮಾತಿತ್ತು. ಸೊ ಅದು ಒಂದು ತುಂಬ ಇಂಪ್ರೆಸ್ ಆಯಿತು. ಸೆಕೆಂಡ್ಲಿ ಇವ್ರು ಯೂಸ್ ಮಾಡೋ ಮೆಟೀರಿಯಲ್ಸ್ ಇಷ್ಟ ಆಯಿತು. ಫಾರ್ ಎಕ್ಸಾಂಪಲ್ ಈಗ ಸ್ಟೀಲಿಂದ, ಸಿಮೆಂಟಿಂದ, ಆಮೇಲೆ ಅಲ್ಲಿ ಮರಳು, ಇಟ್ಟಿಗೆ ಆಪ್ಷನ್ಸ್ ಇತ್ತು ನಮಗೆ. ಯಾವ್ದು ಬೇಕಾದ್ರೂ ಸ್ವಾಪ್ ಮಾಡ್ಕೊಬೋದು. ಮತ್ತು ಹಾರ್ಡ್ ಕೋರ್ ಅಂತ ಈಗ ಫಾರ್ ಎಕ್ಸಾಂಪಲ್ ಈಗ ಯಾವುದೋ ಒಂದು ಲಿಸ್ಟ್ ಮಾಡಿರ್ತಾರೆ, ಸರ್ ಇದಾಗಲ್ಲ ಸರ್ ನಮ್ಗೆ ಇದು ಬೇಕು ಅಂತ ಹೇಳಿದಾಗ ಎಲ್ಲದ್ರಲ್ಲೂ ನೆಕ್ ಟು ನೆಕ್ ಮಾಡಲಿಲ್ಲ ಅವರು. ಓಕೆ ಸರ್ ಕೆಲವೊಂದ್ರಲ್ಲಿ ನೀವು ಕಾಂಪ್ರಮೈಸ್ ಆಗಿ ಕೆಲವೊಂದ್ರಲ್ಲಿ ನಾವು ಕಾಂಪ್ರಮೈಸ್ ಆಗ್ತೀವಿ ಅಂತಿತ್ತು. ಸೊ ಅದು ಇಷ್ಟ ಆಗಿ ನಮಗೆ ಇವ್ರನ್ನ ಸೆಲೆಕ್ಟ್ ಮಾಡಿದ್ದು. 1.5 year ಮುಂಚೆ ನಮ್ಮದು ರಿಲೇಷನ್ಶಿಪ್ ಹೇಗೆ ಸ್ಟಾರ್ಟ್ ಆಯಿತು ಬಿಲ್ಡರ್ ಜೊತೆ, ಇಟ್ ಈಸ್ ದ ಸೇಮ್ ರಿಲೇಷನ್ಶಿಪ್, ಆರ್ ನಾನು ಹೇಳ್ಬೋದು ಮತ್ತೆ ಅದು ಇನ್ನೊಂದು 100% ಜಾಸ್ತಿ ಆಗಿದೆ ಅಂತ. ರೀಸನ್ ಬೀಯಿಂಗ್, ಆಸ್ ಐ ಟೋಲ್ಡ್, ಮುಂಚೆ ನೆಕ್ ಟು ನೆಕ್ ಬರೋದಿಲ್ಲ ಅವರು. ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಮಾನಿಟರಿ ವಿಷಯದಲ್ಲೇ ಆಗಿರ್ಬೋದು. ಫಾರ್ ಎಕ್ಸಾಂಪಲ್ ಈಗ ಬಡ್ಜೆಟ್ ಇಲ್ಲ ಅಂತ ಅನ್ಕೊಳ್ಳಿ, ಆ ಟೈಮಲ್ಲಿ ಕೆಲಸ ಸ್ಟಾಪ್ ಮಾಡಲ್ಲ ಅವರು. ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅವರಿಗೆ ಟೈಟ್ ಆಯ್ತಾ, ಅವರು ಪ್ರೀ ನೋಟಿಫಿಕೇಶನ್ ಮಾಡ್ತಾರೆ ನಿಮ್ಗೆ. ಅಥವಾ ನಿಮಗೆ ಬ್ರ್ಯಾಂಡ್ ಲೈಕ್ ಆಗಲಿಲ್ಲ, ನಿಮಗೆ ಡಿಸೈನ್ಸ್ ಲೈಕ್ ಆಗ್ತಿಲ್ಲ, ಎಕ್ಸಿಕ್ಯೂಷನ್ ಟೈಮಲ್ಲೂ ಫ್ಲೆಕ್ಸಿಬಿಲಿಟಿ ಇದೆ. ಈ ಫ್ಲೆಕ್ಸಿಬಿಲಿಟಿ ಇರೋದ್ರಿಂದ ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಮೈ ಚಾಯ್ಸ್ ಡೆಫಿನೆಟ್ಲಿ ಅರ್ಬನ್ ಲೈನ್ಸ್ ಪ್ರಾಜೆಕ್ಟ್ಸ್ ಫಾರ್ ದ ಕನ್ಸ್ಟ್ರಕ್ಷನ್, ಮೈ ಚಾಯ್ಸ್ Viva designs for the interiors, and our family are like bonded for that. We have a good relationship with the proprietor, completely satisfied to give a 5-star rating. And I would also suggest the audience also Viva designs ಗೆ ಹೋಗಿ ಮತ್ತೆ urban line constructions ಗೆ ಹೋಗಿ. It's just because not that ಯಾರೋ ಒಬ್ರು ಕಟ್ಟಿ ರಿವ್ಯೂಸ್ ಕೊಡ್ತಿದ್ದಾರೆ ಅಂತಲ್ಲ. You take a meetings, ಅವ್ರ ಹತ್ರ ಮಾತಾಡಿ ಎಕ್ಸ್ಪೀರಿಯನ್ಸ್ ಮಾಡಿ, then you take a best decision.